यस, गुड मॉर्निंग रे। लास्ट क्लास इन द फंक्शंस टॉपिक, वी आर इन द 5 मार्क्स प्रॉब्लम्स, दैट इज ड्रॉ द ग्राफ, सॉरी, डिफाइन सम पर्टिकुलर फंक्शन, ड्रॉ द ग्राफ एंड फाइंड इट्स डोमेन एंड रेंज। इन सच ए प्रॉब्लम्स, टू डिफरेंट एंड वेरी वेरी इंपॉर्टेंट फॉर 5 मार्क्स प्रॉब्लम्स, दैट इज नथिंग बट फंक्शंस। सिक्स्थ वन, साइनम फंक्शन, डोंट रीड एनी बडी सिग्नम फंक्शन, जी साइलेंट देर, साइनम फंक्शन, सुपर टॉपिक। आफ्टरवर्ड्स वी आर गेटिंग ग्रेटेस्ट इंटीजर फंक्शन, दैट इज बॉक्स सिक्स। नाउ सिक्स्थ वन, साइनम फंक्शन, इन सिमिलर टू प्रीवियस प्रॉब्लम्स, अलॉटमेंट ऑफ मार्क्स, फॉर डेफिनेशन 1 मार्क, फॉर ग्राफ 1 मार्क, फॉर डोमेन रेंज एंड कोडोमेन 1 मार्क। सो टोटली वी हैव 5 मार्क्स, एंड लास्ट टू फंक्शंस आर वेरी वेरी इंपॉर्टेंट फॉर 5 मार्क्स। साइनम फंक्शन, प्लीज लिसन केयरफुली, डेफिनेशन डेफिनेशन 1 मार्क इरुत्ते। ए फ्रॉम आर टू आर, दिस इज वेरी इंपॉर्टेंट, द स्टार्ट इज वेरी इंपॉर्टेंट, डिफाइंड बाय Defined by f of x is equals to, please, we are getting only 3 numbers. What are those? I will explain. Answer for sinum function is 1 for all x greater than or equals to 0. What is meant by x for all? What is meant by x greater than 0? Corresponding answer is 1, sir. If you take x is equal to 2, then value of sinum function is 1 because x 2 greater than 0. If you take x is equal to 9, value of the sinum function is 1 because 9 is greater than 0. If you take x is equal to 11, then also sinum function value is 1. If you take x is equal to 20, 25, 40, 45, 30, 60, 80, any positive number greater than 0, answer is only 1. If you take x is equals to 0, then value of the sinum function is 0. If you take the values all x less than 0, for example, minus 5, minus 6, minus 7, minus 8, minus 15, minus 20, minus 200, minus 2 lakhs, minus 2 crores, then value of the sinum function is minus 1. So definition, not only for 1 mark, you should learn practically. To draw the graph, to write the domain, range, codomain. So excellent, beautiful function for 5 marks. Divide the numbers as 3 sets. Divide the numbers which we are known, real numbers, as 3 sets. How, sir? 0, greater than 0, less than 0. Alagi 0 ne one set, greater than 0 ne one set, less than 0 ne one set. In sinum function, if you take any number greater than 0, the answer always plus 1. If you take x is equal to 0, the answer always 0. Answer for sinum function always 0. If you take x less than 0, that is minus 1, minus 2, minus 3, like that, value of the sinum function is minus 1 only. Totally, the final conclusion for sinum function, whatever may be the value of x, the possible answers for sinum function are only these 3. Nothing but whatever may be the value of x under input, x gain a value code under domain. Borrowed under range. Alli ellarigu ond idea bandibittirutade. Kodbekagiru values en bekaru kodabodante. Greater than 0 kodabodu, less than 0 kodabodu, 0 nu kodabodu. Complete system nilla seri nantivi real numbers antivi. So kododu andre nammalli enu domain. ಅಲ್ಲಿಗೆ ಡೊಮೈನ್ ಗೊತ್ತಾಗ್ಬಿಡುತ್ತೆ ಈ ಪ್ರಾಬ್ಲಮ್ಗೆ, ಈ ಫಂಕ್ಷನ್ಗೆ. ಏನು ಸೆಟ್ ಆಫ್ ಆಲ್ ರಿಯಲ್ ನಂಬರ್ಸ್. ಹಾಗಾದರೆ ರೇಂಜ್, ಸರ್, ನಮಗೆ ಬರೋ ವ್ಯಾಲ್ಯೂಸ್, ಇನ್ಪುಟ್ ಏನು ಕೊಡ್ತೀವೋ ಅದನ್ನು ಡೊಮೈನ್ ಅಂತೀವಿ, ಔಟ್ಪುಟ್ ಏನು ಬರುತ್ತೋ ಅದನ್ನು ರೇಂಜ್ ಅಂತೀವಿ. ಈ 3 ನಂಬರ್ಸ್ ಎಲ್ಲ ಔಟ್ಪುಟ್, ನೀನು ಎಷ್ಟೇ ನಂಬರ್ಸ್ ಕೊಟ್ಕೊ, ಇಲ್ಲಿ ವಿ ಆರ್ ಗೆಟಿಂಗ್ ಓನ್ಲಿ 3 ನಂಬರ್ಸ್ ಇಸ್ ದ ಆನ್ಸರ್ ಇನ್ ದ ಸೈನಮ್ ಫಂಕ್ಷನ್. ಸೊ ಹಾಗಾದರೆ 1, 0, -1 ಏನಾಗಿರ್ಬೋದು? ರೇಂಜ್. ನೋಡಿ, 2 ಕ್ವೆಶನ್ಗೆ ಆನ್ಸರ್ ಇಲ್ಲೇ ಸಿಕ್ಬಿಡುತ್ತೆ. ಇನ್ನು ಕೋಡೊಮೈನ್ ಬಿಡ್ರಿ, ದ ಸೆಕೆಂಡ್ ಸೆಟ್ ಆಫ್ ದಿ ಫಂಕ್ಷನ್, ನಥಿಂಗ್ ಬಟ್ ಕೋಡಮೆ. ನೋಡಿ, ಲಾಸ್ಟ್ 1 ಮಾರ್ಕ್ ಕ್ವೆಶನ್ಸ್ ಈಸಿಯಾಗಿ ಬಂದ್ಬಿಡುತ್ತೆ. ಸೊ ಡೆಫಿನೇಷನ್ ಕರೆಕ್ಟಾಗಿ ಬರೀಬೇಕು. ಇಫ್ ಯುರ್ ಸ್ಟಾರ್ಟ್ ಅನ್ಲೆಸ್ ಎಫ್ ಫ್ರಮ್ ಆರ್ ಟು ಆರ್, ಯು ವೋಂಟ್ ಗೆಟ್ ಮಾರ್ಕ್.
ಬರಿಷ್ಟು ಮಾತ್ರ ಬರೆದ್ರೇನು ಮಾರ್ಕ್ ಕಟ್ ಮಾಡ್ತಾನೆ. ಅಷ್ಟು ಎ ಫಂಕ್ಷನ್ ಎಫ್ ಫ್ರಮ್ ಆರ್ ಟು ಆರ್ ಅಂತ ಸ್ಟಾರ್ಟ್ ಮಾಡಬೇಕು. ಇಸ್ ಇಟ್? ಎಸ್. ನೌ ಗ್ರಾಫ್ ಡೆಫಿನೇಷನ್ ಓವರ್. ಎ ಫಂಕ್ಷನ್ ಎಫ್ ಫ್ರಮ್ ಆರ್ ಟು ಆರ್ ಡಿಫೈನ್ಡ್ ಬೈ ಅಂತಂದ್ಮೇಲೆ ಈಸ್ ಕಾಲ್ಡ್ ಸೈನ್ ಆಮ್ ಫಂಕ್ಷನ್ ಅಂತ ಬೇಕಾದ್ರೆ ಬರ್ಕೋ. ಎಸ್ ಐ ಜಿ ಎನ್ ಯು ಎಮ್ ಈಸ್ ಕಾಲ್ಡ್ ಸೈನ್ ಆಮ್ ಫಂಕ್ಷನ್. ಇಸ್ ಇಟ್ ಆರ್ ನಾಟ್? ಎಸ್. ಗ್ರಾಫ್ ಎಸ್ ಯು ನೋ ದಟ್ ಎವ್ರಿಬಡಿ ನೋಸ್ ಎಕ್ಸ್ ವ್ಯಾಲ್ಯೂಸ್ ಫ್ರಮ್ ವೇರ್ ವಿ ಹ್ಯಾವ್ ಟು ಟೇಕ್ ರಿಯಲ್ ನಂಬರ್ಸ್. ವಿ ಕ್ಯಾನ್ ಟೇಕ್ ಎನಿ ರಿಯಲ್ ನಂಬರ್ ಫ್ರಾಕ್ಷನ್ ಡೆಸಿಮಲ್ ನೆಗೆಟಿವ್ ಲೈಕ್ ದಟ್. ಟು ಮೇಂಟೈನ್ ಫೇರ್ ಗ್ರಾಫ್ ವಿ ಆರ್ ಟೇಕಿಂಗ್ ಹೋಲ್ ನಂಬರ್ಸ್ ಇನ್ ಎವ್ರಿ ಫಂಕ್ಷನ್. ವಿ ಕ್ಯಾನ್ ಟೇಕ್ ಇಟ್ ಆಲ್ಸೋ ಫ್ರಾಕ್ಷನ್, ವಿ ಕ್ಯಾನ್ ಟೇಕ್ ಇಟ್ ಆಲ್ಸೋ ನೆಗೆಟಿವ್, ವಿ ಕ್ಯಾನ್ ಟೇಕ್ ಇಟ್ ಆಲ್ಸೋ ಡೆಸಿಮಲ್ಸ್. ಸೊ ಟು ಮೇಂಟೈನ್ ಫೇರ್ ಗ್ರಾಫ್ ವಿ ಆರ್ ಟೇಕಿಂಗ್ ಎಕ್ಸ್ ವ್ಯಾಲ್ಯೂಸ್ ಆಸ್ ಜಸ್ಟ್ ಹೋಲ್ ನಂಬರ್ಸ್. ಇಸ್ ಇಟ್ ಅರ್ ನಾಟ್? ಎಸ್ ಪ್ಲೀಸ್. ಇಫ್ ಯು ಟೇಕ್ ಒನ್, ಒನ್ ಗ್ರೇಟರ್ ದನ್ ಝೀರೋ ಆರ್ ಲೆಸ್ ದನ್ ಝೀರೋ? ಗ್ರೇಟರ್ ದನ್ ಝೀರೋ. ಸೊ ವಿ ಆರ್ ಇನ್ ದಿಸ್ ಕಂಡೀಷನ್. ಸೊ ಯುವರ್ ಆನ್ಸರ್ ಈಸ್ ದಿಸ್ ಒನ್. ನೆಕ್ಸ್ಟ್ ಇಫ್ ಯು ಟೇಕ್ ಟು, ದನ್ ಆಲ್ಸ್ ಆನ್ಸರ್ ಇಸ್ ಒನ್. ಸರ್ ಫಾರ್ ಒನ್ ಇಟ್ ಈಸ್ ಒನ್ ಸರ್, ಫಾರ್ ಟು ಇಟ್ ಈಸ್ ಟೂ ಸರ್. ದಟ್ಸ್ ರಾಂಗ್. ವಾಟ್ ಈಸ್ ಮುಂದೆ ಎಕ್ಸ್ ಇಸ್ ಇಕ್ವಲ್ಸ್ ಟು? ಇಟ್ಸ್ ಎ ಗ್ರೇಟರ್ ದ್ಯಾನ್ ಎಕ್ಸ್ ಗ್ರೇಟರ್ ದ್ಯಾನ್ ಝೀರೋ ಕಂಡೀಷನ್ ಬರುತ್ತೆ. ಎಕ್ಸ್ ವ್ಯಾಲ್ಯೂ ಟೂ ಕೊಟ್ಟಾಗ ಈ ಮೂರು ಕಂಡೀಷನ್ಸ್ ಅಲ್ಲಿ ಯಾವ್ದ್ರಲ್ಲಿ ಇರುತ್ತಂದ್ರೆ ಸರ್ ಟೂ ಅನ್ನೋದು ಗ್ರೇಟರ್ ದ್ಯಾನ್ ಝೀರೋ ಅಲ್ಲ ಸರ್, ಬಹುಶಃ ಈ ಕಂಡೀಷನ್ ಇರ್ಬೋದು ಸರ್. ಆ ಕಂಡೀಷನ್ ಪಕ್ಕದಲ್ಲಿರೋ ಆನ್ಸರ್ ಅಲ್ಲಿ ಬರ್ಕೋಬೇಕು. ಅದು ಮ್ಯಾಟರ್. ಇಫ್ ಯು ಸಪೋಸ್ ಟೇಕ್ ಫೈವ್, ದೆನ್ ಆಲ್ಸೋ ಆನ್ಸರ್ ಇಸ್ ಒನ್, ಬಿಕಾಸ್ ದೀಸ್ ನಂಬರ್ಸ್ ಆರ್ ಗ್ರೇಟರ್ ದ್ಯಾನ್ ಝೀರೋ, ಹೆನ್ಸ್ ದ ಕಂಡೀಷನ್ ಆನ್ಸರ್ ಫಾರ್ ಸೈನ್ ಆಫ್ ಫಂಕ್ಷನ್ ಈಸ್ ಒನ್. ದಿಸ್ ಒನ್ ಐ ಆಮ್ ರಿಟನ್ ಇನ್ ಸೆಕೆಂಡ್ ರೋ. ಎಸ್. ನೆಕ್ಸ್ಟ್ ಇಫ್ ಯು ಟೇಕ್ ಝೀರೋ, ಆನ್ಸರ್ ಆಲ್ಸೋ ಝೀರೋ. ಎಸ್. ಇಫ್ ಯು ಟೇಕ್ ಮೈನಸ್ ಟು, ಮೈನಸ್ ಟು ಲೆಸ್ ದ್ಯಾನ್ ಝೀರೋ, ಮೈನಸ್ ಟು ಝೀರೋಗಿಂತ ಕಡಿಮೆ ಅಂದರೆ ಮೈನಸ್ ಟು ನೋಡಿದ ತಕ್ಷಣ ಈ ಕಂಡೀಷನ್ಗೆ ಬರಬೇಕು. ಸೊ ಆನ್ಸರ್ ಈಸ್ ಮೈನಸ್ ಒನ್. ಇಫ್ ಯು ಟೇಕ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಮೈನಸ್ ಫೋರ್, ಆನ್ಸರ್ ಆಲ್ಸೋ ಒನ್. ಸರ್ ಮೈನಸ್ ಟು ಪಾಯಿಂಟ್ ಫೈವ್ ತೊಗೋಬಾರ್ದ? ಆವಾಗಲೇ ಹೇಳಿದೆ ನಾನು, ಟು ಮೇಂಟೈನ್ ಫೇರ್ ಗ್ರಾಫ್, ಗ್ರಾಫ್ ನೋಡೋದಕ್ಕೆ ಚೆನ್ನಾಗಿರಬೇಕಂದ್ರೆ ಹೋಲ್ ನಂಬರ್ಸ್ ಅಂತ ತಗೊಂಡು ಬರೀತದೆ ಮೊದಲಲ್ಲಿ. ಎನಿ ವಿ ಕ್ಯಾನ್ ಟೇಕ್ ಎನಿ ರಿಯಲ್ ನಂಬರ್, ನೋ ಪ್ರಾಬ್ಲಮ್. ಇಫ್ ಯು ಟೇಕ್ ಮೈನಸ್ ಟೆನ್, ದೆನ್ ಆಲ್ಸೋ ಮೈನಸ್ ಒನ್, ಬಿಕಾಸ್ ದೀಸ್ ನಂಬರ್ಸ್ ಆರ್ ನೆಗೆಟಿವ್, ಹೆನ್ಸ್ ಲೆಸ್ ದೆನ್ ಝೀರೋ. ಸೊ ಅಂಡರ್ ದಿಸ್ ಕಂಡೀಷನ್ ವಿ ಆರ್ ಗೆಟಿಂಗ್ ಓನ್ಲಿ ಮೈನಸ್ ಒನ್ ಅಕಾರ್ಡಿಂಗ್ ಟು ಡೆಫಿನೇಷನ್. ಸೊ ಆನ್ ಅಂತ ಬರೆಯೋಣ. ಸಿಂಪ್ಲಿ ಐ ಆಮ್ ರೈಟಿಂಗ್ ದಿಸ್, ನೀಡ್ ನಾಟ್. ಎಸ್. ಶಲ್ ವಿ ಸ್ಟಾರ್ಟ್ ದಿ ಗ್ರಾಫ್? ಎಸ್. ಇಲ್ಲಿ ಟು ಮೇಂಟೈನ್ ಎ ಗ್ರಾಫ್ ಪ್ಲೀಸ್ ಒನ್ ಥಿಂಗ್ ಯು ಶುಡ್ ರಿಮೆಂಬರ್, ಲಿವ್ ಇಟ್ ಆಸ್ ಇಟ್ ಇಸ್ ಟು, ದಿಸ್ ಬಿಕಮ್ಸ್ ತ್ರೀ, ಫಾರ್ ತ್ರೀ ಆಲ್ಸೋ ಒನ್ ಝೀರೋ, ದಿಸ್ ಬಿಕಮ್ಸ್ ಮೈನಸ್ ಒನ್. ಯಾಕೆಂದರೆ ನಾನು ಗ್ರಾಫ್ ಮೇಲೆ ನಂಬರ್ಸ್ ಬರಬೇಕಂದ್ರೆ ಇಲ್ಲಿ ಫೈವ್ ಬರೆದಿದ್ದೆ, ತ್ರೀ ಫೋರ್ ಜಂಪ್ ಮಾಡಬೇಕು. ಮಾಡಿದ್ರೂ ತಪ್ಪೇನಿಲ್ಲ, ಮಾಡ್ಕೋಬೋದು. ತ್ರೀ ಫೋರ್ ಜಂಪ್ ಮಾಡಿ ಗ್ರಾಫ್ ಮೇಲೆ ಗತಿಸಬೇಕು, ಬಟ್ ಆನ್ಸರ್ ಸೇಮೇ ಬರುತ್ತೆ. ಸೊ ಇದೇನಿರಲಿ ಮೈನಸ್ ಟು ಇರಲಿ, ಇದೇನಿರಲಿ ಮೈನಸ್ ತ್ರೀ ಇರಲಿ, ನೀನು ಏನೇ ಚೇಂಜ್ ಮಾಡ್ಕೋ ಇಲ್ಲಿ ನೆಗೆಟಿವ್ ವ್ಯಾಲ್ಯೂಸು, ಇವು ಮೈನಸ್ ಒನ್ನಲ್ಲಿ ಆನ್ಸರ್ ಬರೋದು ನಿಮಗೆ. ಅರ್ಥ ಆಯ್ತಾ? ಎಸ್ ಪ್ಲೀಸ್. ದಿಸ್ ಇಸ್ ಎಕ್ಸ್ ವ್ಯಾಲ್ಯೂಸ್, ದಿಸ್ ಇಸ್ ನೆಗೆಟಿವ್ ಎಕ್ಸ್ ವ್ಯಾಲ್ಯೂಸ್, ದಿಸ್ ಇಸ್ ಎಫ್ ಡ್ಯಾಶ್ ಎಫ್ ಆಫ್ ಎಕ್ಸ್, ದಟ್ ಈಸ್ ನೆಗೆಟಿವ್ ಸಿಂಬಲ್, ದಿಸ್ ಇಸ್ ಎಫ್ ಆಫ್ ಎಕ್ಸ್. ಎಸ್. ನೋ ದಿಸ್ ಇಸ್ ಝೀರೋ, ಆಫ್ಟರ್ವರ್ಡ್ಸ್ ದಿಸ್ ಇಸ್ ಒನ್, ಆಫ್ಟರ್ವರ್ಡ್ಸ್ ದಿಸ್ ಇಸ್ ಟೂ, ದಿಸ್ ಇಸ್ ತ್ರೀ, ಮೈನಸ್ ಒನ್, ಮೈನಸ್ ಟು, ಮೈನಸ್ ತ್ರೀ, ಒನ್ ಟೂ ತ್ರೀ. ಐ ಆಮ್ ರೈಟಿಂಗ್ ಜಸ್ಟ್ ತ್ರೀ ನಂಬರ್ಸ್, ದಟ್ಸ್ ಆಲ್. ಒನ್ ಟೂ ತ್ರೀ, ಇದು ಕೂಡ ಬೇಕಿಲ್ಲ ವೈ ಆಕ್ಸಿಸ್ ಮೇಲೆ. ನಾವು ನೋಡಿ ಎಫ್ ಆಫ್ ಎಕ್ಸ್ ಓನ್ಲಿ ಒನ್ ಝೀರೋ ಮೈನಸ್ ಒನ್, ದಟ್ಸ್ ಆಲ್. ಇಸ್ ಇಟ್ ಆರ್ ನಾಟ್? ಎಸ್ ಪ್ಲೀಸ್. ಇಫ್ ಯು ಟೇಕ್ ಒನ್, ಆನ್ಸರ್ ಆಲ್ಸೋ ಒನ್. ಇಫ್ ಯು ಟೇಕ್ ಎಕ್ಸ್ ಇಸ್ ಈಕ್ವಲ್ಸ್ ಟು, ಆನ್ಸರ್ ಆಲ್ಸೋ, ನೋಡಿ ಐ ವಿಲ್ ಮಾರ್ಕ್ ಇಟ್ ಪ್ಲೀಸ್ ಇನ್ ಡಿಫರೆಂಟ್ ಕಲರ್. ಎಸ್. ಇಫ್ ಯು ಟೇಕ್ ಝೀರೋ, ಆನ್ಸರ್ ಇಸ್ ಝೀರೋ, ಲಿವ್ ಇಟ್. ಇಫ್ ಯು ಟೇಕ್ ಪ್ಲಸ್ ಒನ್, ಅಂದರೆ ಎಕ್ಸ್ ಇಸ್ ಈಕ್ವಲ್ ಟು ಒನ್, ಆನ್ಸರ್ ಇಸ್ ಒನ್. ಎಫ್ ಆಫ್ ಎಕ್ಸ್ ಇಸ್ ಒನ್, ಎಫ್ ಆಫ್ ಎಕ್ಸ್ ಮೇಲೆ ಫ್ಲಾಟ್ ಮಾಡ್ತೇನೆ.
If you take x is equals to 2, andre idu 1. Ee 1 yavudu f of x nodi. F of x line mele 1 illi barudu. So ille barutte. If you take x is equals to 2, x axis mele 2, we are getting answer is 1. That is on f of x. Andre illi bari bekala sir alla. Iddaru ivereddu coincidence ago jaga bari beku. ಇಲ್ಲೇ ಬರೋದು ಆಕ್ಚುಲ್ ಆಗಿ ಎಫ್ ಆಫ್ ಎಕ್ಸ್ ಇಕ್ವಲ್ ಒನ್ ಒಪ್ಕೊಂಡೆ ಬಟ್ ಇವೆರಡು ಹಿಂಗೆ ಕೋಯಿನ್ಸಿಡೆನ್ಸ್ ಆಗಲ್ಲ ಹಿಂಗ್ ಕೋಯಿನ್ಸಿಡೆನ್ಸ್ ಆಗ್ತವೆ ಆಮೇಲೆ ಎಸ್ ಇಫ್ ಯು ಟೇಕ್ ಲೈಕ್ ದಟ್ ಏನಾರ್ಥವು ಇಫ್ ಯು ಟೇಕ್ ಎಕ್ಸ್ ಇಕ್ವಲ್ ಟು ಮೈನಸ್ ಒನ್ ಅಂದ್ರೆ ಇದು ಮೈನಸ್ ಒನ್ ಅಂದ್ರೆ ದಿಸ್ ಇಸ್ ಒನ್ ಟೂ ತ್ರೀ ಮೈನಸ್ ಒನ್ ಮೈನಸ್ ಟೂ ಮೈನಸ್ ತ್ರೀ ದಿಸ್ ಇಸ್ ಒನ್ ದಿಸ್ ಇಸ್ ಮೈನಸ್ ಒನ್ ಎಸ್ If you take x is equal to minus 1, answer also minus 1. If you take x is equal to minus 2, answer also minus 1, but not minus 2. Illi barodilla. If you take x is equal to minus 3, answer also minus 1, that's all. Minus 1 ashte matte kelage barodilla. Is it or not? Yes. Iga, ee function, ee graph, illindane start madbeka, another doubt. Naan ondu question kelta idini. ಜೀರೋ ಮತ್ತೆ ಒನ್ ಮಧ್ಯದಲ್ಲಿ ನಂಬರ್ಸ್ ಇಲ್ವಾ ಇದೆ ಸರ್ ಹಾಗಾದ್ರೆ ಗ್ರಾಫ್ ಇಲ್ಲಿಂದ ಸ್ಟಾರ್ಟ್ ಆಗ್ಬೇಕಾ ನಿಯರ್ ಇಲ್ಲಿಗೆ ಬರ್ಬೇಕಾ ಇಲ್ಲಿಗೆ ಬರುತ್ತೆ ಆದ್ರೆ ಟಚ್ ಆಗೋದಿಲ್ಲ ಅದನ್ನೇ ಓಪನ್ ಹೋಲ್ ಅಲ್ಲಿ ಇಡ್ತೀನಿ ಅಂದ್ರೆ ಏನ್ ಹೇಳ್ತಿದ್ರೆ ಸರ್ ತಾವು ಎಸ್ ಇದು ಜಾಯಿನ್ ಮಾಡಿದೀನಿ ಇದು ಓಪನ್ ಹೋಲ್ ಇದನ್ನ ಸ್ಕ್ರಾಚ್ ಮಾಡಲ್ಲ ಸ್ಕ್ರಾಚ್ ಮಾಡಿದ್ರೆ ಜೀರೋ ಆಗೋಗುತ್ತೆ ಜೀರೋ ಆಲ್ರೆಡಿ ಇಲ್ಲಿದೆ ಆಮೇಲೆ ಇಲ್ಲಷ್ಟೇ ಈ ಮಾರ್ಕ್ಸ್ನೆಲ್ಲ ಇಲ್ಲಿ ಬರ್ದಿದ್ದೀನಿ ಓಪನ್ ಹೋಲ್ ಅಂದ್ರೆ This graph not touching this line. Just it is touching, looks like touching on y-axis. The line touching to y-axis. ಕಾಣಿಸ್ತಿದೆ ಆದ್ರೆ ಇಲ್ಲಿ ಹೋಲ್ ಮಾಡಿರೋದ್ರಿಂದ ಈ ಗ್ರಾಫ್ ಈ ಆಕ್ಸಿಸ್ ಸಂಬಂಧ ಇಲ್ಲ ಅಂತ ಅದೇ ಬ್ಲಾಕ್ ಮಾಡಿದ್ರೆ ಹೋಲು ಅದು ಸಂಬಂಧ ಇದೆ ಯಾಕೆ ಬ್ಲಾಕ್ ಮಾಡ್ತಿಲ್ಲ ಸರ್ ಎಕ್ಸ್ ಇಸ್ ಈಕ್ವಲ್ ಟು ಜೀರೋ ಕೊಟ್ಟಾಗ ವೈ ಇಸ್ ಈಕ್ವಲ್ ಟು ಜೀರೋ ಬರೋದು ಅದರ್ ದನ್ ವಿ ವೋಂಟ್ ಗೆಟ್ ಎನಿ ಜೀರೋ ಅದಕ್ಕೋಸ್ಕರ ವೋಂಟ್ ಗೆಟ್ ಎನಿ ಜೀರೋ ಇನ್ ದ ಸೆನ್ಸ್ ಹೋಲ್ ಹಾಗೆ ಬಿಡ್ರಿ ಜೀರೋ ಮೇಲೆ ಬರೀಬಾರ್ದು ಅಲ್ಲಿಗೆ ಈ ಹೋಲ್ ರೌಂಡ್ ಮಾಡಿರ್ಬೇಕೆ ಹೊರತು ಒಳಗಡೆ ಹಿಂಗೆ ಶೇಡ್ ಮಾಡಬಾರ್ದು ಆ ಶೇಡಿಂಗ್ ಏನಕ್ಕೆ ಮಾಡ್ತೀವಿ ಸರ್ ನೆಕ್ಸ್ಟ್ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್ ಅದೇ ಹೇಳ್ಕೊಡ್ತೀನಿ ನಾನು ಅರ್ಥ ಆಯ್ತಾ ದಿಸ್ ಇಸ್ ಗ್ರಾಫ್ ಇದು ಇದು ಪಾಸಿಟಿವ್ ರಿಯಲ್ ನಂಬರ್ಸ್ ಕಡೆ ಹೋಗುತ್ತೆ ನೆಗೆಟಿವ್ ರಿಯಲ್ ನಂಬರ್ಸ್ ಕಡೆ ಹೋಗುತ್ತೆ ಇಲ್ಲೊಂದು ಮಾರ್ಕಿಂಗ್ ಇದೆ ಏನದು ಜೀರೋ ಇಸ್ ಇಟ್ ಎಸ್ ಆಮೇಲೆ ರೇಂಜ್ ಏನೇನು ಕೇಳಿದ್ದಾರೆ ಡೊಮೈನ್ ಅಂಡ್ ರೇಂಜ್ ಆಫ್ ದಿಸ್ ಫಂಕ್ಷನ್ ಕೋಡೊಮೈನ್ ಕೂಡ ಬರ್ದಾಕೋಣ ಡೊಮೈನ್ ಅಂಡ್ ರೇಂಜ್ ಮಾತ್ರ ಕೇಳಿದ್ದಾರೆ ನಾವು ಮೂರು ಬರ್ದಾಕೋಣ ಎಸ್ ಎಲ್ಲರಿಗೂ ಒಂದು ಗೊತ್ತಿರಲಿ ಡೊಮೈನ್ ಆಫ್ ಎಫ್ ಆಮೇಲೆ ಕೋಡೊಮೈನ್ ಆಫ್ ಎಫ್ ಡೊಮೈನ್ ಆಫ್ ಎಫ್ ಕೋಡೊಮೈನ್ ಆಫ್ ಎಫ್ ಡೆಫಿನೇಷನ್ ಸಿಗುತ್ತೆ ದ ವೆರಿ ಫಸ್ಟ್ ಸೆಟ್ ಈಸ್ ಡೊಮೈನ್ ಅಂದ್ರೆ ಸೆಟ್ ಆಫ್ ಆಲ್ ರಿಯಲ್ ನಂಬರ್ಸ್ ದಟ್ ಈಸ್ ಆರ್ ಕೋಡೊಮೈನ್ ಆಫ್ ಎಫ್ ಅಂದ್ರೆ ಎಲ್ಲರಿಗೂ ಗೊತ್ತು ಕೋಡೊಮೈನ್ ಆಫ್ ಎಫ್ ಅಂದ್ರೆ ದಟ್ ಈಸ್ ಸೆಕೆಂಡ್ ನಂಬರ್ ದಟ್ ಈಸ್ ಸೆಟ್ ಆಫ್ ಆಲ್ ರಿಯಲ್ ನಂಬರ್ಸ್ ಇನ್ನೇನು ನಮಗೆ ಬೇಕಾಗಿರೋದು ಎಸ್ ರೇಂಜ್ ಮಾತ್ರ ಬೇಕು ರೇಂಜ್ ರೇಂಜ್ ಅಂತಂದ್ರೆ ಎಲ್ರಿಗೂ ಗೊತ್ತು ಔಟ್ಪುಟ್ ವ್ಯಾಲ್ಯೂಸ್ ಅಂತ ಡೊಮೈನ್ ಅಂದ್ರೆ ಇನ್ಪುಟ್ ವ್ಯಾಲ್ಯೂಸ್ ನೋಡಿ ಇಲ್ಲಿ ಪಾಸಿಟಿವ್ ಕೊಟ್ಟವು ನೆಗೆಟಿವ್ ಕೊಟ್ಟು ಜೀರೋ ಕೊಟ್ಟು ಅಂದ್ರೆ ಕೊಟ್ಟಿದ್ದೆಲ್ಲ ಸೇರಿ ಪಾಸಿಟಿವ್ ಇದೆ ನೆಗೆಟಿವ್ ಇದೆ ಜೀರೋ ಇದೆ ಅದಕ್ಕೆ ರಿಯಲ್ ನಂಬರ್ಸ್ ಬಟ್ ನಾವು ಬರ್ತಿರುವ ಮೂರು ವ್ಯಾಲ್ಯೂಸ್ ನೋಡಿ ಅಂದ್ರೆ ಅದನ್ನ ನಾವು ಸೆಟ್ ಅಲ್ಲಿ ಬರೀಬೇಕು ಅಂದ್ರೆ ಒನ್ ಕಾಮ ಜೀರೋ ಕಾಮ ಮೈನಸ್ ಒನ್ ದಿಸ್ ಇಸ್ ದ ರೇಂಜ್ ಆಫ್ ದಿ ಸೈನಮ್ ಫಂಕ್ಷನ್ ಇದು ಸೆಕೆಂಡ್ ಪಿ ಯು ಸಿ ಅಲ್ಲಿ ಕೂಡ ಬೇಕಾಗ್ತದೆ ಫಂಕ್ಷನ್ಸ್ ಟಾಪಿಕ್ ಅಲ್ಲಿ ಸೈನಮ್ ಫಂಕ್ಷನ್ ರೇಂಜ್ ಕೊಡೊಮೈನ್ ಡೊಮೈನ್ ಕೇಳ್ತದೆ ಸೊ ಫಾರ್ ಡೆಫಿನೇಷನ್ ಒನ್ ಮಾರ್ಕ್ ಫಾರ್ ಗ್ರಾಫ್ ಒನ್ ಮಾರ್ಕ್ ಫಾರ್ ದೀಸ್ ತ್ರೀ ಸಬ್ ಕ್ವಶನ್ಸ್ ಒನ್ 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 ಮಾರ್ಕ್ ಸೊ ಇಟ್ ಹ್ಯಾಸ್ ಫೈವ್ ಮಾರ್ಕ್ಸ್ ಇಸ್ ದ ಸೆವೆಂತ್ ಫಂಕ್ಷನ್ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್ ಮಾರ್ಕ್ಸ್ ಅಂಡ್ ಅಲಾಟ್ಮೆಂಟ್ ಆಫ್ ಫೈವ್ ಮಾರ್ಕ್ಸ್ ಫಾರ್ ಡಿಫ್ರೆಂಟ್ ಸ್ಟೆಪ್ಸ್ ಪಕ್ಕಕ್ಕಿಡೋದಾದರೆ ಇದ್ರ ಬಗ್ಗೆ ಸಾಕಷ್ಟು ಕಳೀಬೇಕು ತುಂಬ ಇಂಟ್ರೆಸ್ಟೆಡ್ ಆಗಿದ್ದರೆ ಸಖತ್ತಾಗಿರುತ್ತಿದ್ದು ಏನು ಇಂಟ್ರೆಸ್ಟು ಏನು ಸಖತ್ ಸರ್ ಇಲ್ಲಿ ಇಟ್ ಈಸ್ ಎ ಜಸ್ಟ್ ಲೈಕ್ ಎ ಮಿಷನ್ ಆರ್ ಗೇಮ್ ಯು ಕ್ಯಾನ್ ಕಂಪೇರ್ ವಿತ್ ಎನಿ ದೋಸ್ ಆಫ್ ಥಿಂಗ್ಸ್ ಐದರ್ ಟೇಕ್ ಇಟ್ ಆಸ್ ಎ ಮಿಷನ್
ಆರ್ ಇಟ್ ಟೇಕ್ ಇಟ್ ಆಸ್ ಎ ಗೇಮ್ ಯಾವುದಾದ್ರೂ ಈವೆಂಟ್ ಆಗ್ತವೋ. ಎಸ್, ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎವ್ರಿಬಡಿ ನೋಸ್ ದಿಸ್ ಇಸ್ ಅ ರಿಯಲ್ ನಂಬರ್, ರಿಯಲ್ ಲೈನ್, ನಂಬರ್ ಲೈನ್. ಸೊ ಝೀರೋ, ಇಲ್ಲಿ ಇನ್ಫಿನಿಟ್ ಇರುತ್ತೆ, ಇಲ್ಲಿ ಮೈನಸ್ ಇನ್ಫಿನಿಟ್ ಇರುತ್ತೆ. ಬೇಕಾದಷ್ಟು ನಂಬರ್ಸ್ ಇರ್ತವೆ ಮಧ್ಯದಲ್ಲಿ, ಇಂಟಿಜರ್ಸ್ ಇರ್ತವೆ, ಹೋಲ್ ನಂಬರ್ಸ್ ಇರ್ತವೆ, ಫ್ರ್ಯಾಕ್ಷನ್ಸ್ ಇರ್ತವೆ, ಡೆಸಿಮಲ್ಸ್, ನೆಗೆಟಿವ್, ಎವ್ರಿಥಿಂಗ್ ಇಸ್ ಪಾಸಿಬಲ್. ಎಸ್ ಪ್ಲೀಸ್. ದಿಸ್ ಇಸ್ ಮೈನಸ್ ಒನ್, ದಿಸ್ ಇಸ್ ಮೈನಸ್ ಟು, ದಿಸ್ ಇಸ್ ಮೈನಸ್ ತ್ರೀ, ದಿಸ್ ಇಸ್ ಮೈನಸ್ ಫೋರ್, ದಿಸ್ ಇಸ್ ಒನ್, ಟೂ, ತ್ರೀ, ಫೋರ್, ಲೈಕ್ ದಟ್. ಪ್ಲೀಸ್ ಲಿಸನ್ ಕೇರ್ಫುಲಿ. ಬಾಕ್ಸ್ ಸಿಕ್ಸ್ ವ್ಯಾಲ್ಯೂಸ್ ಅಟ್ ಸಮ್ ನಂಬರ್ಸ್ ಬರೀತೀನಿ. ಅಟ್ ಎಕ್ಸ್ ಇಸ್ ಈಕ್ವಲ್ ಟು ಒನ್, ಎಕ್ಸ್ ಇಸ್ ಈಕ್ವಲ್ಸ್ ಟು 1.9, ಎಕ್ಸ್ ಇಸ್ ಈಕ್ವಲ್ಸ್ ಟು 1.0 ಅಥವಾ 7.01, ಲೈಕ್ ದಟ್ ಎಕ್ಸೆಟ್ರಾ ಬರೆದಿದ್ದೀನಿ. ಆಮೇಲೆ ಎಕ್ಸ್ ಇಸ್ ಈಕ್ವಲ್ ಟು -2.8, ಎಕ್ಸ್ ಇಸ್ ಈಕ್ವಲ್ಸ್ ಟು -50.9, ಎಕ್ಸ್ ಇಸ್ ಈಕ್ವಲ್ಸ್ ಟು ಸಮ್ 500. ಇಸ್ ಇಟ್ ಆರ್ ನಾಟ್? ಎಸ್. ಪ್ಲೀಸ್ ಲಿಸನ್ ಕೇರ್ಫುಲಿ. ಸೂಪರ್ ಇಂಟ್ರೆಸ್ಟೆಡ್ ಟಾಪಿಕ್. ಐ ಆಮ್ ಟೇಕಿಂಗ್ ಇಂಟೀಜಸ್, ನಾನ್ ಇಂಟೀಜಸ್ ಆಲ್ಸೋ ಫಾರ್ ದಿ ವ್ಯಾಲ್ಯೂ ಆಫ್ ಎಕ್ಸ್. ಇಸ್ ಇಟ್ ಆರ್ ನಾಟ್? ಇದ್ರ ಮೇಲೆ ಇರ್ತಕ್ಕಂಥ ನಂಬರ್ಸ್ ತಗೊಂಡಿದ್ದೀನಿ. ಏನು ತೊಗೊಂಡಿದ್ರಿ ಸರ್? ಇಷ್ಟ ಬಂದಂಗೆ ತೊಗೊಂಡಿದ್ರಿ ಸರ್? ಹೌದು, ನನಗೆ ಇಷ್ಟ ಬಂದಂಗೆ ತೊಗೊಂಡಿದ್ದೀನಿ. ನೋಡಿ, 1, 2, ಇಲ್ಲಿ ಇಷ್ಟು ಎಕ್ಸಾಂಪಲ್ಸಲ್ಲಿ ನಾನು ತೊಗೊಂಡಿರ್ತಕ್ಕಂಥದ್ದು ಎರಡೇ ಇಂಟೀಜರ್ಸ್, ಇನ್ನು ಉಳಿದಿದ್ದೆಲ್ಲ ನಾಟ್ ಇಂಟೀಜರ್ಸ್. ಇಸ್ ಇಟ್ ಆರ್ ನಾಟ್? ಇದು 7.0, ಇದು ಡೋಂಟ್ ಕನ್ಫ್ಯೂಸ್ ಇಟ್, 7.01. ಎಸ್. ಪ್ಲೀಸ್ ಕಮ್ ಟು ಆಲ್ ದಿ ಸಿಕ್ಸ್ ಎಕ್ಸಾಂಪಲ್ಸ್, ಟ್ರೈ ಟು ಅಂಡರ್ಸ್ಟ್ಯಾಂಡ್ ದ ಕಾನ್ಸೆಪ್ಟ್. ಇದೇನು ಪ್ರಾಕ್ಟೀಸ್ ಮಾಡಿದ್ರೆ 5 marks ಬಂದ್ಬಿಡುತ್ತೆ ಬಿಡಿ. ಫರ್ದರ್ ಬೇಕು, ಸೆಕೆಂಡ್ ಇಯರ್ಗೆ ಬೇಕು ಈ ಫಂಕ್ಷನ್ ಮತ್ತೆ. ಹೌದಾ? ಐ ಆಮ್ ರೈಟಿಂಗ್ ದ ವ್ಯಾಲ್ಯೂ ಆಫ್ ಬಾಕ್ಸ್ ಎಕ್ಸ್, ದಟ್ ಈಸ್ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್. ಇದು ಬಾಕ್ಸ್ ಸಿಂಬಲ್ಲೇ ಬರೀಬೇಕು. ವಿ ಡೋಂಟ್ ಯೂಸ್ ಎನಿ ಓಪನ್ ಬ್ರಾಕೆಟ್. ಯು ಶುಡ್ ಯೂಸ್ ಕ್ಲೋಸ್ಡ್ ಬ್ರಾಕೆಟ್ ಫಾರ್ ದಿಸ್ ಸ್ಟ್ಯಾಂಡರ್ಡ್ ಫಂಕ್ಷನ್, ದಟ್ ಈಸ್ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್. ಆಫ್ಟರ್ ಕಂಪ್ಲೀಷನ್ ಆಫ್ ದಿಸ್ ಎಕ್ಸಾಂಪಲ್ಸ್ ಐ ಕೆನ್ ಗೋ ಥ್ರೂ ದಿ ಡೆಫಿನೇಷನ್, ಬಿಕಾಸ್ ದ ಡೆಫಿನೇಷನ್ ಈಸ್ ಡಿಪೆಂಡಿಂಗ್ ಆನ್ ಪ್ರಾಕ್ಟಿಕಲ್ ಮೀನಿಂಗ್ ಆಫ್ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್. ದೋಸ್ ಎಕ್ಸಾಂಪಲ್ಸ್ ಟೆಲ್ಸ್ ಅಸ್ ದಿ ಪ್ರಾಕ್ಟಿಕಲ್ ಮೀನಿಂಗ್ ಆಫ್ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್. ಐ ಆಮ್ ರಿಟನ್ ಎಕ್ಸ್ ಸಿಕ್ಸ್ ಎಕ್ಸ್ ವ್ಯಾಲ್ಯೂಸ್ ಹಿಯರ್. ಪ್ಲೀಸ್ ಕಮ್ ಟು ಫಸ್ಟ್ ಒನ್, ವಿಚ್ ಇಸ್ ದಟ್? 1, ರೂಲ್ಸ್, ಬಿಕಾಸ್ ವಿ ಕ್ಯಾನ್ ಟ್ರೀಟ್ ಇಟ್ ಆಸ್ ಎ ಗೇಮ್ ಆರ್ ಮಿಷನ್. ದಿಸ್ ಫಂಕ್ಷನ್ ವಿ ಕ್ಯಾನ್ ಟ್ರೀಟ್ ಇಟ್ ಆಸ್ ಎ ಗೇಮ್ ಆರ್ ಮಿಷನ್. ಸೊ ಗೇಮ್ ಆಗಲಿ ಮಿಷನ್ ಆಗಲಿ ಅದಕ್ಕೊಂದು ಮಿಷನರಿ, ಅದಕ್ಕೊಂದು ಫಂಕ್ಷನ್ ಫಿಕ್ಸ್ ಮಾಡಿರ್ತಾರೆ. ಮಿಷನ್ ಗೇಮ್ ಅದಕ್ಕೊಂದು ಫಂಕ್ಷನ್, ಅದು ಆ ರೂಲ್ಸ್ ಇರ್ತವೆ. ಸೊ ಆ ರೂಲ್ಸ್ ಏನು ಅಂತ ನೋಡಿಬಿಡೋಣ ಫಸ್ಟ್. ಪ್ಲೀಸ್ ಲಿಸನ್ ಕೇರ್ಫುಲಿ. ದ ವೆರಿ ಫಸ್ಟ್ ಪಾಯಿಂಟ್ ವಿಚ್ ಇಸ್ ಈಸಿಯೆಸ್ಟ್ ಪಾಯಿಂಟ್, ಇಫ್ ಯು ಟೇಕ್ ಎಕ್ಸ್ ವ್ಯಾಲ್ಯೂಸ್ ಆರ್ ಇಂಟೀಜರ್ಸ್ ಜಸ್ಟ್ ಲೈಕ್ ವಾಟ್ ಐ ಆಮ್ ಟಿಕ್ ಬೈ ಬ್ಲೂ ಕಲರ್. ಇಫ್ ಯು ಟೇಕ್ ಎಕ್ಸ್ ವ್ಯಾಲ್ಯೂಸ್ ಡೈರೆಕ್ಟ್ಲಿ ಇಂಟೀಜರ್ಸ್, ವಾಟ್ ಎವರ್ ಮೇ ಬಿ ದ ಇಂಟೀಜರ್, 1, 2, 3, 4, 5, 6, -1, -2, -800, -8 lakhs, -8 crores, ವಾಟ್ ಎವರ್ ಮೇ ಬಿ ಟೇಕನ್ ಫಾರ್ ಎಕ್ಸ್. ಇಫ್ ಯು ಟೇಕ್ ಎಕ್ಸ್ ಆಸ್ ಎ ಇಂಟೀಜರ್ ಆನ್ ದಿಸ್ ನಂಬರ್ ಲೈನ್, ದ ಆನ್ಸರ್ ವಿ ಶುಡ್ ಗೆಟ್ ಸೇಮ್ ಇಂಟೀಜರ್. ಸಿ ಸೂಪರ್ ಪಾಯಿಂಟ್. There are 3 working rules to answer for this box X, depending on whether you are taking X value as integer or non-integer. In that explanation, the very first point, if we take X as a integer, exactly integer, integers are the answer, fractions, decimals, negative whole numbers, positive whole numbers, including zero, those are nothing but integers. Is it or not? If we take exact integer in place of x, then box 6 will use the same integer is the answer. So easiest point. Suppose if you take, eight examples are closed, out of 6x values 2 are completed, remaining 4. Next come to 1.9. yes, listen carefully, you should learn practically the subject. Yes. What is the value of box x if x is equal to 1.9? Does it 1.9? 100% wrong. 1.9 ಬರಲಿಲ್ಲ ಬಂದಂಗೆ. ಮತ್ತೇನು ಮಾಡ್ಬೇಕು ಸರ್? ಲಿಸನ್ ಕೇರ್ಫುಲಿ. ಗೋ ಥ್ರೂ ನಂಬರ್ ಲೈನ್,
Whether 1.9 lies between 1 and 2 is sure. We are in the example x value is 1.9. So go through number line. Location is important. 1.9 anodu yav integers madhyadalli locate aagtide annodu kanidebeku. Artha aita? 1.9 lies between exactly two integers. Is it or not? Which are those? 1 and 2. 1 illade, 2 illade. So, for example, 1.9 here. That into marks approximate location of 1.9, which is lies between 1 and... Sorry. 1.9. Alli baravudilla. Which is lies between 1 and 2. Because this is not integer. But this should be lies between any two integers, is it or not? Now integer tagondre samasya illa. Integer alde irod examples tagondre. If it is not an integer, aga number line hogbitto adu yav integers madhyadalli ide anta mark madbeku. Siktu 1.9 lies between 1 and 2. What are those 1 and 2 integers? Adralli least avudu 1. So answer is 1. Actually, what definition says, please listen carefully. The value of greatest integer function x is the greatest integer less than or equal to x. Ill x is 1.9. E 1.9 ginta kadime integers aavirodu 1, 0, minus 1, minus 2, minus 3, minus 4. Out of which is greatest? 1 is greatest, that's what answer is 1. Once again I will repeat, because this is just like a game, or it is a function, just like if I act as a mission function. Mission anta compare madthadu sir. Nodi, mission alle ragi mission anta ittkondu navu yen hakidru kuda hitte horagade barudu. Haudu, nin munnaku hitte aache barutte. Ragi haku hitte aache barutte. Godi haku hitte aache barutte. ಸರ್ ಮೊನ್ನಾಕ್ ಹಿಟ್ಟಿಂಗ್ ಸಲ ಬರುತ್ತೆ ಅದೇ ಆ ಸ್ಯಾಂಡ್ ಎಲ್ಲ ಕ್ರಸ್ಟ್ ಆಗ್ಬಿಟ್ಟು ಬರುತ್ತೆ ಅದನ್ನು ನಾವು ಹಿಟ್ ಅಂತ ಕರಿತಾ ಇದ್ದೀವಿ. ಅದಕ್ಕೋಸ್ಕರ ಮಿಷನ್ ಕಂಪೇರ್ ಮಾಡಿದೆ. ಗೇಮಿಂಗ್ ಸರ್, ಹೌದು, ಇಟ್ ಇಸ್ ಜಸ್ಟ್ ಲೈಕ್ ಎ ಗೇಮ್. ಇಫ್ ಯು ಟೇಕ್ ಇಂಟೀಜರ್ಸ್ ವಿ ಗೆಟ್ ಇಂಟೀಜರ್ ಆನ್ಸರ್. ಇಫ್ ಯು ಟೇಕ್ ನಾನ್ ಇಂಟೀಜರ್ ಫಾರ್ ಎಕ್ಸಾಂಪಲ್ 1.9, ದೆನ್ 1.9 ಲೈಸ್ ಬಿಟ್ವೀನ್ ಎಕ್ಸಾಕ್ಟ್ಲಿ ಟೂ ಇಂಟೀಜರ್ಸ್, ವಿಚ್ ಆರ್ ದೋಸ್ ವಿ ಶುಡ್ ಅನಲೈಸ್ ಇನ್ ದಿಸ್ ಪರ್ಟಿಕ್ಯುಲರ್ ಎಕ್ಸಾಂಪಲ್. 1.9 ಲೈಸ್ ಬಿಟ್ವೀನ್ 1 ಅಂಡ್ 2. 1 and 2 only, which is least? 1. Sir, heading alli greatest ide, neevu least barithidira? Yes, common aga doubt kaadutte nimmanna. Aa doubt ga answer maadla? Please, ellu illi nodi. 1.9 lies between 1 and 2 integers. Adaralli least integers annodu lekka tagondre, ivella 1.9 ginta least. Yavella? 1, 0, minus 1, minus 2, minus 3, minus 4, minus 5, ella least. Out of those, which is the greatest? 1 in the count, but 2 go bardu. 2 go bardu. Left 1.9, yav integers madhalidyo, other least integers under kelagogbek. Kelagogbito, other matte, which is the greatest and the 1 greatest. Out of these all integers, what I am shown by designer underline are the integers less than 1.9. Out of which is the greatest integer? 1. That's what answer is 1. Sir, definition artha agli anta nan lengthy process karkondu hogta idden sir. In remaining examples ge simple aga answer madkodten sir. Definition artha agli anta ee integers ella nanu pariganane madide. Higa bariyen navu greatest integer function ge answer madodonde kaltare saaku annodadre ee integers nella nanu count madakke hogalla. Yes, next example we have 7.01. 7.01 lies between, but this is not integer, everybody knows, is it or not? Because decimals are there. 7.01 is not an integer, but it should lies between any two integers or not? Yes, 7 and 8. 7 and 8, which is the least? 7 is the answer. Is it? Amele
ನೆಕ್ಸ್ಟ್ ಎಕ್ಸಾಂಪಲ್ ಬರೋದಾದ್ರೆ -2.8 ಇಲ್ಲಿ ಮೋಸ ಹೋಗ್ತೀರಾ, ಖಂಡಿತವಾಗ್ಲಿ ಇಲ್ಲಿ ಮೋಸ ಹೋಗ್ಬಿಡ್ತೀರಾ. ಯಾಕೆ ಸರ್ ಹೇಳ್ತೀನಿ ನೋಡ್ರಿ. ಎಸ್, -2.8 ಈಸ್ ಇಂಟಿಜರ್ ಆರ್ ನಾಟ್? ನೋ ಸರ್, ಇಟ್ ಇಸ್ ನಾಟ್ ಇಂಟಿಜರ್ ಬಿಕಾಸ್ ಡೆಸಿಮಲ್ ಪಾಯಿಂಟ್ ಇಸ್ ದೇರ್. ದೆನ್ ವಾಟ್ ಟು ಡೂ? -2.8 ಶುಡ್ ಬಿ ಲೈಸ್ ಬಿಟ್ವೀನ್ ಟು ಇಂಟಿಜರ್ಸ್, ಇಸ್ ಇಟ್ ಆರ್ ನಾಟ್? ಯಾವ್ಯಾವು? -2 and -3. ನೋಡಿ ಇಲ್ಲಿದೆ ಮಾರ್ಕಿಂಗು, -2 and -3. ಔಟ್ ಆಫ್ ವಿಚ್, ವಿಚ್ ಈಸ್ ದ ಲೀಸ್ಟ್? -3 ಈಸ್ ದ ಲೀಸ್ಟ್ ಬಟ್ ನಾಟ್ -2. ಇಫ್ ನಂಬರ್ ಹ್ಯಾವಿಂಗ್ ಎ ನೆಗೆಟಿವ್ ಸೈನ್, ಗ್ರೇಟರ್ ನಂಬರ್ ಶೋಸ್ ಲೆಸ್ ವ್ಯಾಲ್ಯೂ. -50 -1 ಗಿಂತ ಗ್ರೇಟರ್ ಅಂತ ಯಾರು ಹೇಳಲ್ಲ ಮ್ಯಾಥ್ಸ್ ಸ್ಟೂಡೆಂಟ್ಸು. ಇದು ಲೆಸ್ ವ್ಯಾಲ್ಯೂ, -1 ಗಿಂತ -50 ಲೆಸ್. ಅದೇ ನಾವು 50 ಬಂದಾಗ ಹಿಂಗೆ ಬರೋದ್ರೆ ತಪ್ಪಾಗುತ್ತೆ, 50 less than 1 ರಾಂಗ್, ಬಟ್ ನೆಗೆಟಿವ್ ಸೈನ್ ಇದ್ದಾಗ ಅದೇ ಕರೆಕ್ಟು. ಇಸ್ ಇಟ್ ಆರ್ ನಾಟ್? ಅಲ್ಲಿಗೆ ಇಲ್ಲಿ ತಪ್ಪು ಮಾಡೋದೇನೆಂದ್ರೆ -2.8 ಲೈಸ್ ಬಿಟ್ವೀನ್ -2 and -3 ಅನಾಲಿಸಿಸ್ ಮಾಡ್ತಾರೆ, ಅದರಲ್ಲಿ ಲೀಸ್ಟ್ ಯಾವುದಂದ್ರೆ -2 ಹೇಳ್ಬಿಡ್ತಾರೆ. ಆ ರೀತಿ ಆಗಬಾರ್ದು. ಮತ್ತೆ ಲೀಸ್ಟ್ ವ್ಯಾಲ್ಯೂ ತಗೊಳ್ತಾರಲ್ಲ ಗ್ರೇಟೆಸ್ಟ್ ಅಂತಿದೆ ಅಲ್ಲ ಸರ್, ಅದಕ್ಕೆ ಬಂದೆ. -2.8 ಲೈಸ್ ಬಿಟ್ವೀನ್ -2 and -3, ಎವ್ರಿಬಡಿ ನೋಸ್, ಇಸ್ ಇಟ್ ಆರ್ ನಾಟ್? ಔಟ್ ಆಫ್ ವಿಚ್, ವಿಚ್ ಈಸ್ ಲೆಸ್ ಇಂಟಿಜರ್? -3. ಆ -3 ಗಿಂತ ಕೆಳಗಿರೋವೆಲ್ಲ ಇಂಟಿಜರ್ಸ್ ದಂಡೆಗಿದೆಯಾ? ಇದೆ. ಯಾವ್ಯಾವು? -3, -4, -5, -6, -7, -8. ನಾನೀಗ ಎಣಿಸಿದ್ದು ಇಲ್ಲಿಂದ ಲೆಕ್ಕ, -3 ಇಂದ ಲೆಕ್ಕ ನಾನು ಎಣಿಸಿದ್ದು. -3, -4, -5 ಲೈಕ್ ದಿಸ್ ಡಿಕ್ರೀಸಿಂಗ್ ಆರ್ಡರ್ ಬರೋ ಇಂಟಿಜರ್ಸ್ ಅಲ್ಲಿ ಗ್ರೇಟೆಸ್ಟ್ ಯಾವುದು? -3. ದಟ್ಸ್ ವಾಟ್ ಐ ಆಮ್ ರೈಟಿಂಗ್ -3. ಹೆನ್ಸ್ ದ ಫಂಕ್ಷನ್ ನೇಮ್ ಈಸ್ ಗ್ರೇಟೆಸ್ಟ್. ಇಲ್ಲಿ ಕನ್ಫ್ಯೂಷನ್ ಏನಿದೆ ಸಬ್ಜೆಕ್ಟ್ ಅಲ್ಲಂದ್ರೆ, ಆನ್ಸರ್ ಬರೆಯುವಾಗ ಲೀಸ್ಟ್ ವ್ಯಾಲ್ಯೂನ ಸೆಲೆಕ್ಟ್ ಮಾಡ್ಕೊಳ್ತೇವೆ, ಲೀಸ್ಟ್ ಇಂಟಿಜರ್ನ. ಡೆಫಿನೇಷನ್ ಹೇಳುವಾಗ ಗ್ರೇಟೆಸ್ಟ್ ಅಂತಿದೆ. ಸೊ ಆವರೇಜ್ ಸ್ಟೂಡೆಂಟು, ಬಿಲೋ ಆವರೇಜ್ ಸ್ಟೂಡೆಂಟು, ಎಷ್ಟೇ ಅವರು ಇಂಪಾರ್ಟೆನ್ಸ್ ಕೊಟ್ಟರು, ಎಷ್ಟೇ ಕ್ಯೂ ಕೊಟ್ಟರು, ಎಷ್ಟೇ ಮೈಂಡ್ ಕೊಟ್ಟರು, ಕನ್ಫ್ಯೂಷನ್ ಆಗುತ್ತೆ. ನಾನು ಕ್ಲಾರಿಫೈ ಮಾಡ್ತಾನೆ, ಇನ್ನೊಂದ್ಸಲಿ ಕಲ್ತ್ಕೊ. ನಾವು -2.8 ಎತ್ಕೊಂಡೋಗಿ -2 ಮತ್ತು -3 ಮಧ್ಯದಲ್ಲಿ ಮಾರ್ಕ್ ಮಾಡಿದ್ವು. ಮಾರ್ಕ್ ಮಾಡಿದ್ದಾದ್ಮೇಲೆ ಆನ್ಸರ್ ಈಸ್ ಟು ರೈಟ್ ಲೀಸ್ಟ್ ಇಂಟಿಜರ್, ದಟ್ ಈಸ್ -3. ಬಟ್ ಅಕಾರ್ಡಿಂಗ್ ಟು ಹೆಡ್ಡಿಂಗ್ ಗ್ರೇಟೆಸ್ಟ್ ಇಸ್ ದೇರ್. ವಾಟ್ ಈಸ್ ಮೀನ್ ಬೈ ದಟ್ ಗ್ರೇಟೆಸ್ಟ್? ಪ್ಲೀಸ್, -3 ಗಿಂತ ಕಡಿಮೆ ಇಂಟಿಜರ್ಸ್ ಎಲ್ಲ ಪರಿಗಣನೆ ತಗೊಂಡ್ರೆ, ಲೆಕ್ಕಕ್ಕೆ ತಗೊಂಡ್ರೆ, ಅದರಲ್ಲಿ -3 ಅನ್ನೋದು ಗ್ರೇಟರ್. ಈಗ -2.8 ಅನ್ನೋದು ಯಾವುದೋ ಇಂಟಿಜರ್ಸ್ ಮಧ್ಯದಲ್ಲಿ ಬಿದ್ದಿದೆ, ಮಾರ್ಕ್ ಮಾಡಿದ್ದೀವಿ. ಅದರಿಂದ ಕೆಳಗಿರೋ ಇಂಟಿಜರ್ಸ್ನೆಲ್ಲ ಲೆಕ್ಕಕ್ಕೆ ತಗೊಂಡು ಅದರಲ್ಲಿ ಯಾವುದು ಗ್ರೇಟೆಸ್ಟ್ ಅದು ಬರ್ಕೋಬೇಕಿಲ್ಲಿ. ನೋಡಿ, -3, -4, -5, -6, -8, -9, -10, -11 ಅಲ್ಲಿ ಗ್ರೇಟೆಸ್ಟ್ ಯಾವುದು? -3. ದಟ್ಸ್ ವಾಟ್ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್. ಅರ್ಥ ಆಯ್ತಾ? ಇನ್ನೊಂದು ಎಕ್ಸಾಂಪಲ್ ಇದೆ, ಕಂಪ್ಲೀಟ್ ಮಾಡಿಬಿಡೋಣ. ಐ ಹೋಪ್ ಯು ಆಲ್ ಆಫ್ ಯು ಆರ್ ಇನ್ ದ ಲೈನ್ ಅಂಡ್ ಲೆಂತ್ ಆಫ್ ಅಂಡರ್ಸ್ಟುಡ್ ಲೈನ್. ಎಸ್, -50.9 ಲೈಸ್ ಬಿಟ್ವೀನ್ ವಿಚ್ ಇಂಟಿಜರ್ಸ್? ಪ್ಲೀಸ್ ಟೆಲ್ ಮಿ. -50 and -51. -50 and -51 ಮಧ್ಯದಲ್ಲಿ -50.9 ಬಂದಿದೆ. ಹಾಗಾದರೆ ಅದರಲ್ಲಿ ಲೀಸ್ಟ್ ಯಾವುದು? 100% -51 ಬರುತ್ತೆ. ಹೌದಾ? ಯಾಕೆ ಸರ್? -50.9 ಗಿಂತ ಕಡಿಮೆ ಇಂಟಿಜರ್ಸ್ ಎಲ್ಲ ಬರ್ಕೊಂಡು ಅದರಲ್ಲಿ ಗ್ರೇಟೆಸ್ಟ್ ಯಾವುದಂದ್ರೆ ಇದೇ ಸಿಗೋದು. ದಟ್ಸ್ ವಾಟ್ ಫಂಕ್ಷನ್ ಇಸ್ ಗ್ರೇಟೆಸ್ಟ್. ಮತ್ತೆ ಇಂಟೀಜರ್ ಅಂತ ಆಕ್ಸರ್ ಹೆಸರು ಬಂತು, ಗ್ರೇಟೆಸ್ಟ್ ಅನ್ನೋ ವರ್ಡ್ ಏನೋ ಅರ್ಥ ಆಯಿತು, ಮತ್ತು ಇದು ಇಂಟೀಜರ್ ಅಂತ ಆಕ್ಸರ್ ಆನ್ಸರ್ ಬಂತು ಅಂದರೆ, ಪ್ಲೀಸ್, ಇನ್ ಎವ್ರಿ ಎಕ್ಸಾಂಪಲ್ ಔಟ್ ಆಫ್ 6 examples ಯು ಆರ್ ನೋಟಿಸ್ಡ್ ದಟ್ ಆನ್ಸರ್ ಈಸ್ ಓನ್ಲಿ ಇಂಟೀಜರ್ಸ್. ಲಿಸನ್ ಕೇರ್ಫುಲ್ಲಿ. ನೀನು ಇಲ್ಲಿ ಇಂಟಿಜರ್ ಆದರೂ ಕೊಟ್ಕೋ, ನಾನ್ ಇಂಟಿಜರ್ ಆದರೂ ಕೊಟ್ಕೋ, ನಿನಗೆ ಆನ್ಸರು ಇಂಟಿಜರೇ ಬರ್ತಾ ಇದೆ ನೋಡ್ರಿ. ದಟ್ಸ್ ವಾಟ್ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್, ಇಂಟಿಜರೇ ಬರುತ್ತೆ ಆನ್ಸರು. ಇಸ್ ಇಟ್ ಆರ್ ನಾಟ್? ಒನ್ಸ್ ಅಗೇನ್ ಐ ವಿಲ್ ರಿಪೀಟ್, ದಿಸ್ ಸಿಂಬಲ್ ರೆಪ್ರೆಸೆಂಟ್ ಬಾಕ್ಸ್ ಎಕ್ಸ್ ಅಂಡ್ ದ ಫಂಕ್ಷನ್ ಇಸ್ ಕಾಲ್ಡ್ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್. ವಿ ಕ್ಯಾನ್ ಕಾಲ್ ದಿಸ್ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್ ಆಸ್ ಎ 2 different names. ಸ್ಟೆಪ್ ಫಂಕ್ಷನ್, ಗ್ರಾಫ್ ಬರೆದ ಮೇಲೆ ಹೇಳ್ತೀನಿ ಯಾಕೆ ಸ್ಟೆಪ್ ಫಂಕ್ಷನ್ ಕರಿತೀವಿ ಅಂತ. ದೇರ್ ಇಸ್ ಎ ವರ್ಡ್ ವಿಚ್ ಇಸ್ ನಾಟ್ ಇನ್ NCERT, ಬಟ್ ಡೋಂಟ್ ಬಾದರ್ ಅಬೌಟ್ ಇಟ್, ಡೋಂಟ್ ಲರ್ನ್ ಇಟ್.
ಸ್ಟೆಪ್ ಫಂಕ್ಷನ್ ನೀನು ಕಲಿಲೇಬೇಡ, ಬಾಕ್ಸ್ ಫಂಕ್ಷನ್ ಅನ್ನೋದು ಮಾತ್ರ ಕಲ್ತ್ಕೊ. ಸೊ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್ ಅಂದ್ರೆ ಬಾಕ್ಸ್ ಫಂಕ್ಷನ್ ಅಂದ್ರೆ ಒಂದು, ಈ ಸಿಂಬಲ್ ಬಾಕ್ಸೇ ಬರಿಬೇಕು ಹೊರತು ಡೋಂಟ್ ಯೂಸ್ ಎನಿ ಓಪನ್ ಬ್ರಾಕೆಟ್ ಅಂಡ್ ಫ್ಲೋರ್ ಬ್ರಾಕೆಟ್ ಲೈಕ್ ದಟ್. ಇಸ್ ಇಟ್? ಎಸ್. ಇಫ್ ಯು ಟೇಕ್ ಇಂಟಿಜರ್ ದೆನ್ ವಿ ಶುಡ್ ಗೆಟ್ ಸೇಮ್ ಇಂಟಿಜರ್ ಇಸ್ ದ ಆನ್ಸರ್. ಡೋಂಟ್ ಬಾದರ್ ಅಬೌಟ್ ದಿ ಇಂಟಿಜರ್ ವ್ಯಾಲ್ಯೂ ಆಫ್ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್. ಇಫ್ ಯು ಟೇಕ್ ಅದರ್ ದ್ಯಾನ್ ಇಂಟಿಜರ್ ಸಮ್ ಫ್ರಾಕ್ಷನ್ ಟು ಆನ್ಸರ್ ಸಚ್ ಎಕ್ಸಾಂಪಲ್ಸ್, ಯು ಶುಡ್ ಫಾಲೋ ಎ ಸಿಂಪಲ್ ಲಾಜಿಕ್. The number which is not an integer should lies between any two integers in the number line. Is it or not? 100%. If you are taking non-integer, that is decimal point, that decimal point should lies between any two integers, obviously in the number line. Out of those integers, which integer is least is the answer for greatest integer function. That is the game here. That is the mission function here. Yes, shall we go to definition and graph, domain, range, codomain? Yes. Yes. A function definition. Hege start madbeku. F from R to R defined by F of x is equals to box x, comma x belongs to R. Idakkella marks irodu. In next barithu nodi. Adak. ಮಾರ್ಕ್ಸ್ ಇರೋದು. ಇಸ್ ಇಟ್ ನಾಟ್? ದ ವ್ಯಾಲ್ಯೂ ಆಫ್ ದಿ ಗ್ರೇಟೆಸ್ಟ್ ಇಂಟಿಜರ್, ಇಲ್ಲಿಂದ ನಿಮಗೆ ಮಾರ್ಕ್ಸ್. ದ ವ್ಯಾಲ್ಯೂ ಆಫ್ ದಿ ಗ್ರೇಟೆಸ್ಟ್ ಇಂಟಿಜರ್ ಲೆಸ್ ದನ್ ಆರ್ ಈಕ್ವಲ್ ಟು x. Please catch this inverted comma sentence. In that sentence which is marked by inverted commas, less than or equal to is very important. Equal to yavaga sir? 7 tagoltiyappa avaga 7 ne bantu. 7.5 tagoltiyappa avaga 7 ne bantu answer. Nodi, if you take 7, answer is 7. If you take 7.5, answer is 7. Less than or equal to? Less than. 7.5 into 7 less than. 7 ge 7 equal. That's what less than or equal. 7 ge 7 equal. 7.5 ge 7 is less than. Because 7 is less than 7.5. So that's what we are using the words less than or equal to x. This is the definition. ಏನು ನೀಟ್ ಎಷ್ಟು ಸೆಂಟೆನ್ಸ್ ರಿಕ್ವೈರ್ಮೆಂಟ್ ಇದೆಯೋ ಮಾರ್ಕ್ಸ್ ಸಿಗೋದಕ್ಕೆ ಅಷ್ಟು ಬರೀಬೇಕಲ್ಲೇ, ನಿಮ್ಮ ಇಷ್ಟ ಬಂದಂಗೆ ಬರೀಬಾರ್ದು. ಇಸ್ ಇಟ್ ಅರ್ ನಾಟ್? ಎಸ್ ಪ್ಲೀಸ್. ಈಗ ಎಕ್ಸ್ ವ್ಯಾಲ್ಯೂಸ್ನ ನಾವು ಸ್ಟಾರ್ಟ್ ಮಾಡೋಣ. ಇಲ್ಲಿ ಎಕ್ಸ್ ವ್ಯಾಲ್ಯೂ ಸ್ವಲ್ಪ ಡಿಫ್ರೆಂಟ್ ಆಗಿರ್ತವೆ, ನೀವೆಲ್ಲರೂ ಕ್ಯಾಚ್ ಮಾಡಬೇಕು. ಎಲ್ರಿ ನೋಡಿ, ಎಸ್, ಇಫ್ ಯು ಟೇಕ್ ಎಕ್ಸ್ ವ್ಯಾಲ್ಯೂಸ್ ಫ್ರಮ್ 0 to 1, ಇದರಲ್ಲಿ ಒಂದು ಇಂಟೀಜರ್ ಲೆಕ್ಕ ತಗೋಬೇಕು. ನೋಡಿ, 0 ಲೆಕ್ಕ ಇದೆ, 1 ಲೆಕ್ಕ ಇಲ್ಲ. ಯಾಕೆ ಸರ್? ಎರಡು ಇಂಟಿಜರ್ಸ್ ಲೆಕ್ಕ ಆಗ್ಬಿಟ್ರೆ ನಾವ್ ಎರಡು ಆನ್ಸರ್ಸ್ ಬರೀಬೇಕಾಗುತ್ತೆ ಗ್ರೇಟೆಸ್ಟ್ ಇಂಟಿಜರ್ ಫಂಕ್ಷನ್ಗೆ. ಪ್ಲೀಸ್ ಎಲ್ಲಿ ನೋಡಿ, ಇಲ್ಲಿ ಗ್ರೇಟೆಸ್ಟ್ ಇಂಟಿಜರ್ ವ್ಯಾಲ್ಯೂ ಎಕ್ಸ್. ಯಾಕೆ ಸರ್? ಈ ಮಧ್ಯದಲ್ಲಿ ಏನೇ ನಂಬರ್ಸ್ ತಗೋ, ಇನ್ಕ್ಲೂಡಿಂಗ್ 0, ಪ್ಲೀಸ್ ಡೋಂಟ್ ಯೂಸ್ ಇಸ್ ಈಕ್ವಲ್ ಟು ಹಿಯರ್. ಸರ್ ಹಾಕಿದ್ರೆ ಏನಾಗುತ್ತೆ? ಅವಾಗ 1 ಇನ್ಕ್ಲೂಡು, 0 ಇನ್ಕ್ಲೂಡು. ಅಲ್ಲಿಗೆ ಎಷ್ಟು ಇಂಟಿಜರ್ಸ್ ಬಂತು ಈ ಕ್ವಶನ್? 2. ಎರಡು ಇಂಟಿಜರ್ಸ್ ಬಂದ್ರೆ ಇಂಟಿಜರ್ ಇಲ್ಲಿ ಹಾಕಿದಾಗ ಮತ್ತೆ ಇಲ್ಲಿ ಇಂಟಿಜರ್ ಬರೀಬೇಕು ಅಂತ ಹೇಳಿದ್ನಲ್ಲ ನಾನು, ಅವಾಗ ಸಮಸ್ಯೆ ಆಗ್ಬಿಡ್ತು. 0 ಬರೀಬೇಕಾ 1 ಬರೀಬೇಕು ಅಂತ. ಅದಕ್ಕೆ ನಾನು ಇಲ್ಲಿ ಇಸ್ ಈಕ್ವಲ್ ಟು ಕೌಂಟ್ ಮಾಡಿದ್ದೇನೆ. 1 ಇಸ್ ಈಕ್ವಲ್ ಟು ಕೌಂಟ್ ಮಾಡಿಲ್ಲ ಅಂದ್ರೆ 1 ಲೆಕ್ಕಕ್ಕಿಲ್ಲ, ಅಂದ್ರೆ 1 ಇಲ್ಲಿ ಬರೋದಿಲ್ಲ. ಗೊತ್ತಾಗ್ಲಿಲ್ಲ ಅಂತ ಕಾಣ್ತಾ ಇದೆ. ಇಫ್ ಯು ಟೇಕ್ ನಂಬರ್ಸ್ ಲೈಸ್ ಬಿಟ್ವೀನ್ 0 and 1, ವಿಚ್ ಇಸ್ ದ ಲೀಸ್ಟ್ ಇಂಟಿಜರ್? 0, ಆನ್ಸರ್ ಇಸ್ 0. ನಾನೇನು ಹೇಳ್ತೇನೆ, ಇಲ್ಲಿ ಇಸ್ ಈಕ್ವಲ್ ಯೂಸ್ ಮಾಡಿದ್ರ, ಇಲ್ಲಿ ಆಕ್ಸರ್ ಇಸ್ ಈಕ್ವಲ್ ಯೂಸ್ ಮಾಡಿಲ್ಲ ಅಂತ ಇಡೋ ಲೆಕ್ಕಕ್ಕೆ ಬಂದ್ರೆ, ಇಲ್ಲಿ ಇಸ್ ಈಕ್ವಲ್ ಯೂಸ್ ಮಾಡಿದ್ರೆ ಏನರ್ಥ? ಎಕ್ಸ್ಪ್ರೆಸ್ ಅಲ್ಲಿ 0 ಕೂಡ ತಗೋಬಹುದು ಅಂತ. ಎಕ್ಸ್ಪ್ರೆಸ್ 0 ತಗೊಂಡಾಗ 0 ಇಂಟಿಜರ್ ಆಗಿರೋ ಕಾರಣಕ್ಕೆ 0 ಬರುತ್ತೆ. ಸರ್ ಇಲ್ಲಿ ತಗೊಳ್ಳಿ ಸರ್, ಇಲ್ಲಿ ತಗೊಂಡ್ಬಿಟ್ರೆ ಇಸ್ ಈಕ್ವಲ್ ಟು ಅಂತ, ಇದು ಕೂಡ ಇಂಟಿಜರ್ ಆಗೋಯ್ತು. ಹಾಗಾದ್ರೆ ಎಕ್ಸ್ಪ್ರೆಸ್ ಅಲ್ಲಿ 1 ತಗೋಬೇಕು, 0 ತಗೋಬೇಕು, ಬೋತ್ ಆರ್ ಇಂಟಿಜರ್ಸ್, ಯಾವ ಆನ್ಸರ್ ಬರುತ್ತೆ ಇಲ್ಲಿ? ಅದಕ್ಕೆ ಒಂದು ಇಂಟಿಜರ್ ತಗೋಬೇಕು, ಅದರಲ್ಲಿ ಲೀಸ್ಟ್ ತಗೋಬೇಕು. ಅರ್ಥ ಆಯ್ತಾ? ಪ್ಲೀಸ್ ಇಲ್ಲಿ ನೋಡಿ. ಆಮೇಲೆ ನೆಗೆಟಿವ್ ತಗೋಬಾರ ತಗೋಬಹುದು. 1 <= x <2. ನೋಡಿ, ಇಲ್ಲಿ 2 ಇನ್ಕ್ಲೂಡ್ ಮಾಡಬಾರ್ದು. ಇಲ್ಲಿ 2 ಇನ್ಕ್ಲೂಡ್ ಮಾಡಿದ್ರೆ ಆನ್ಸರ್ ಏನ್ ಬರುತ್ತೆ ಇಲ್ಲಿ ನಿನಗೆ ತಲೆನೋವು? 1 ಇಂಟಿಜರೇ, ಅವಾಗ 2 ಇಂಟಿಜರೇ. ಇಂಟಿಜರ್ ಫಂಕ್ಷನ್ ಅಲ್ಲಿ ಇಂಟಿಜರ್ ಹಾಕಿದಾಗ ಇಂಟಿಜರೇ ಬರುತ್ತೆ ಅಂತ ಹೇಳ್ಕೊಟ್ಬಿಟ್ಟಿದ್ದೀನಿ ನಾನು.
ಅದಕ್ಕೋಸ್ಕರ ನಿಮಗೆ ಸಮಸ್ಯೆ ಆಗ್ಬಿಡುತ್ತೆ. ಅದಕ್ಕೆ ಇಲ್ಲಿ ಯಾವ ಕಾರಣಕ್ಕೆ ಇಸಿ ಕೊಟ್ಟು ಹಾಕಬಾರ್ದು, ಒನಗಾಗ್ಬೋದು. ಆವಾಗಲಿಲ್ಲ ಎಕ್ಸಂಪ್ಷನ್ ಆಗಿತ್ತು, ಇವಾಗ ಇನ್ಕ್ಲೂಡ್ ಆಯಿತು. ಆಮೇಲೆ ಅದೇ ರೀತಿ ಟು ಲೆಸ್ ದ್ಯಾನ್ ಆರ್ ಈಕ್ವಲ್ ಟೆಕ್ಸ್ ಲೆಸ್ ದ್ಯಾನ್ ತ್ರೀ ಬಾಕ್ಸ್ ಎಕ್ಸ್ ವ್ಯಾಲ್ಯೂ ಈಸ್ ಟು. ಅದೇ ರೀತಿ ಪ್ಲೀಸ್ ಇಲ್ಲಿ ನೋಡ್ರಿ, ಮೈನಸ್ ಒನ್ ಲೆಸ್ ದ್ಯಾನ್ ಆರ್ ಈಕ್ವಲ್ ಟು ಎಕ್ಸ್ ಲೆಸ್ ದ್ಯಾನ್ ಜೀರೋ, ಇಲ್ಲಿ ಆಲ್ರೆಡಿ ಇನ್ಕ್ಲೂಡಿಂಗ್ ಜೀರೋ ಆಗ್ಬಿಟ್ಟಿದೆ, ಮತ್ತೆ ಇಲ್ಲಿ ಬರೋದಿಲ್ಲ. ಆವಾಗ ಆನ್ಸರ್ ಏನು ಬರುತ್ತೋ ನೀವೇ ಹೇಳಿ, ಮೈನಸ್ ಒನ್ ಬರುತ್ತೆ. ಇಸ್ ಇಟ್ ಆರ್ ನಾಟ್? ಹಾಗೇನೆ ಮೈನಸ್ ಟು ಲೆಸ್ ದನ್ ಆರ್ ಈಕ್ವಲ್ ಟು ಎಕ್ಸ್ ಲೆಸ್ ದನ್ ಮೈನಸ್ ಒನ್. ನೋಡಿ ಇಲ್ಲಿ ಮೈನಸ್ ಒನ್ ಇನ್ಕ್ಲೂಡ್ ಆಗಿದೆ, ಇಲ್ಲಿ ಆಗೋದಿಲ್ಲ. ಸೊ ಆವಾಗ ಹೌ ಮೆನಿ ಇಂಟಿಜರ್ಸ್ ಆರ್ ದೇರ್ ಇನ್ ದಿಸ್ ಇಂಟರ್ವಲ್? ಓನ್ಲಿ ಒನ್ ಇಂಟಿಜರ್. ನಿನಗೆ ಕಾಣ್ತಿರ್ಬೋದು ಸರ್ ಮೈನಸ್ ಒನ್ ಇಂಟಿಜರ್ ಅಲ್ವಾ ಸರ್, ಮೈನಸ್ ಟು ಇಂಟಿಜರ್. ಬಟ್ ನಾನು ಇಸ್ ಈಕ್ವಲ್ ಟು ಹಾಕಿಲ್ಲ, ಇಲ್ಲಿ ಇಸ್ ಈಕ್ವಲ್ ಟು ಹಾಕಿಲ್ಲ ಅಂದ್ರೆ ಈ ನಂಬರ್ ಕೌಂಟ್ಲೆಸ್. ಇಸ್ ಇಟ್? ಆವಾಗ ಬಾಕ್ಸ್ ಎಕ್ಸ್ ವ್ಯಾಲ್ಯೂ ನಮ್ಗೆ ಆನ್ಸರ್ ಮೈನಸ್ ಟುನೇ ಬರುತ್ತೆ. ಶೋರ್? ಎಸ್. ಶಲ್ ವಿ ಫ್ಲಾಟ್ ದ ಗ್ರಾಫ್? ಎಸ್, 100%. ದಿಸ್ ಇಸ್ ಜೀರೋ, ಒನ್ ಟು ತ್ರೀ, ಮೈನಸ್ ಒನ್, ಮೈನಸ್ ಟು, ಮೈನಸ್ ತ್ರೀ, ಒನ್ ಟು ತ್ರೀ. ದಿಸ್ ಇಸ್ ಮೈನಸ್ ಒನ್, ಮೈನಸ್ ಟು, ಮೈನಸ್ ತ್ರೀ, ಒನ್ ಟು ತ್ರೀ. ಇಲ್ಲಷ್ಟೇ ಮೈನಸ್ ಒನ್, ಮೈನಸ್ ಟು, ಮೈನಸ್ ತ್ರೀ. ಇದು ಪಾಸಿಟಿವ್ ಇರೋದ್ರಿಂದ ಒನ್ ಟು ತ್ರೀ. ಇದು ಮೈನಸ್ ಒನ್, ಮೈನಸ್ ಟು, ಮೈನಸ್ ತ್ರೀ. ಎಸ್. ಶಲ್ ವಿ ಸ್ಟಾರ್ಟ್? ಎಸ್. ಪ್ಲೀಸ್ ಲಿಸನ್ ಕೇರ್ಫುಲಿ. ಇಫ್ ಯು ಟೇಕ್ ದ ಎಕ್ಸ್ ವ್ಯಾಲ್ಯೂಸ್ ಫ್ರಮ್ ಝೀರೋ ಟು ಒನ್, ಝೀರೋ ಟು ಒನ್, ಝೀರೋ ವಿಲ್ ಬಿ ಕೌಂಟೆಡ್. ಅಲ್ಲಿ ಆನ್ಸರ್ ಇಸ್ ಝೀರೋ ಅಂತ ಅರ್ಥ. ಆಯ್ತಾ? ಎಸ್. ಇದು ಲೆಕ್ಕ. ಝೀರೋ ಟು ಒನ್ ತಗೊಂಡಾಗ, ಆಮೇಲೆ ಒನ್ ಟು ಟೂ ತಗೊಂಡಾಗ, ಇದು ಇಲ್ಲಿ ಬಾಕ್ಸ್ ಎಕ್ಸ್ ಇರುತ್ತೆ. ಒನ್ ಟು ಟೂ ತಗೊಂಡಾಗ ಆನ್ಸರ್ ಏನು? ಒನ್. ಆನ್ಸರ್ ಯಾವ ಆಕ್ಸಿಸ್ ಮೇಲೆ ಇದೆ? ಒನ್. ವೈ ಆಕ್ಸಿಸ್ ಮೇಲೆ ಇದೆ. ಅದಕ್ಕೋಸ್ಕರ ಇಲ್ಲಿ ತಗೋಬೇಕು. ನೋಡಿ, ಡಸ್ ಇಟ್ ಒನ್ ಕಮ್ ಒನ್ ಟು ಟು? ಎಸ್, ಒನ್ ಟು ಟು. ಆನ್ಸರ್ ಇಸ್ ಒನ್. ಯಾವ ಒನ್? ಇಲ್ಲಿರ್ತಕ್ಕಂಥ ಒನ್, ಇಲ್ಲಿರ್ತಕ್ಕಂಥ ಒನ್. ಯಾಕಂದ್ರೆ ದಿಸ್ ಇಸ್ ದ ವ್ಯಾಲ್ಯೂ ಆಫ್ ಬಾಕ್ಸ್ ಎಕ್ಸ್. ಐ ಆಮ್ ರೈಟಿಂಗ್ ಬಾಕ್ಸ್ ಎಕ್ಸ್ ಆನ್ ವೈ ಆಕ್ಸಿಸ್. ದಟ್ಸ್ ವಾಟ್ ಐ ಆಮ್ ಕೋಇನ್ಸಿಡೆನ್ಸ್ ದಿಸ್ ಲೈನ್ ವಿತ್ ದಿಸ್ ಒನ್. ನೌ ದಿಸ್ ಈಸ್ ದ, ಇದು ಲೆಕ್ಕಕ್ಕಿಲ್ಲ. ವಾಟ್ ಈಸ್ ಮೀನ್ ಬೈ ದಿಸ್? ದಿಸ್ ಬ್ಲಾಕ್ಡ್ ಸ್ಟ್ರಕ್ಚರ್ ಇನ್ಕ್ಲೂಡ್ಸ್ ಒನ್ ಅಂತ ಅರ್ಥ. ಹಾಗೇನೆ ಇಫ್ ಯು ಟೇಕ್ ಟೂ ಟು ತ್ರೀ, ದಿಸ್ ಇಸ್ ಟೂ ಟು ತ್ರೀ. ವೇರ್ ವಿ ಹ್ಯಾವ್ ಟು ರೈಟ್ ದಿಸ್ ಟೂ ಟು ತ್ರೀ ಮಾರ್ಕಿಂಗ್? ವೆದರ್ ಹಿಯರ್, ವೆದರ್ ಹಿಯರ್, ವೆದರ್ ಹಿಯರ್. ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಬಾಕ್ಸ್ ಎಕ್ಸ್ ಫ್ರಮ್ ಟೂ ಟು ತ್ರೀ? ಆನ್ಸರ್ ಈಸ್ ಟು. ದಿಸ್ ಟು ಈಸ್ ಆನ್ ಬಾಕ್ಸ್, ದಟ್ ಬಾಕ್ಸ್ ಆನ್ ವೈ ಆಕ್ಸಿಸ್, ಇಸ್ ಕರೆಸ್ಪಾಂಡಿಂಗ್ಸ್ ಟು ದಿಸ್ ಟು. ಅಲ್ಲಿಗೆ ಈ ಇಲ್ಲಿ ಬರಬೇಕು ನೋಡಿ. ಪ್ಲೀಸ್ ಲಿಸನ್ ಕೇರ್ಫುಲ್. ಟೂ ಟು ತ್ರೀ, ಟೂ ಟು ತ್ರೀ, ಎಕ್ಸ್ ವ್ಯಾಲ್ಯೂಸ್, ದಿಸ್ ಇಸ್ ಎಕ್ಸ್ ಆಕ್ಸಿಸ್. ಬಾಕ್ಸ್ ಈಸ್ ಟು ಅಂದ್ರೆ ಬಾಕ್ಸ್ ಎಕ್ಸ್ ಪ್ಲಸ್ ಟು ಇಲ್ಲಿದೆ, ಇಲ್ಲಿದೆ. ದಟ್ಸ್ ವಾಟ್ ವಿ ಹ್ಯಾವ್ ಟು ಕೋಇನ್ಸಿಡೆನ್ಸ್ ವಿತ್ ಹಿಯರ್. ಪ್ರಾಕ್ಟೀಸ್ ಇಸ್ ವೆರಿ ಇಂಪಾರ್ಟೆಂಟ್, ಅದರ್ವೈಸ್ ಯು ವೋಂಟ್ ಗೆಟ್ ಎನಿ ಐಡಿಯಾ ಅಬೌಟ್ ದಿಸ್. ಸೊ ಪ್ಲೀಸ್ ಮಾರ್ಕ್ ಹಿಯರ್. ಇಸ್ ಇಟ್ ಆರ್ ನಾಟ್? ಇಫ್ ಯು ಟೇಕ್ ಝೀರೋ ಟು ಮೈನಸ್ ಒನ್, ಹಿಯರ್ ವಿ ಹ್ಯಾವ್ ದಿಸ್ ಇಸ್ ಮೈನಸ್ ಒನ್, ದಿಸ್ ಇಸ್ ಮೈನಸ್ ಟು, ದಿಸ್ ಇಸ್ ಮೈನಸ್ ತ್ರೀ. If you take minus 1 to 0, that is, this is the picture, comes under. Answer is minus 1. Andre, ille bardakla nan henge, ee tara line, sorry. Minus 1, box x answer agidrinda, box x y axis mele irodrinda, I have to write this picture like this. Please, why I am blocked the hole in corresponding to minus 1, because answer is minus 1, includes answer also minus 1. ಇದಕ್ಕೆ ಝೀರೋ ಬರಲ್ಲ ಸರ್, ಬರಲ್ಲ. ಅದಕ್ಕೆ ನಾನು ಝೀರೋ ಹತ್ರ ಹೋಲ್ ಮಾಡಿಲ್ಲ ನೋಡಿ. ಇಫ್ ಯು ಟೇಕ್ ಮೈನಸ್ ಟು ಮೈನಸ್ ಒನ್, ಸೊ ದಿಸ್ ಇಸ್ ದ ಮೈನಸ್ ಟು ಮೈನಸ್ ಒನ್ ಇಂಟರ್ವಲ್. ಇಸ್ ಇಟ್ ಆರ್ ಮೈನಸ್ ಟು ಮೈನಸ್ ಒನ್? ದೆನ್ ವಾಟ್ಸ್ ಯುವರ್ ಆನ್ಸರ್? ಮೈನಸ್ ಟು. ದಟ್ ಮೈನಸ್ ಟು ಇಸ್ ಆನ್ಸರ್ ಫಾರ್ ಬಾಕ್ಸ್ ಎಕ್ಸ್. ದಟ್ ಬಾಕ್ಸ್ ಆನ್ ವೈ ಆಕ್ಸಿಸ್, ಹೆನ್ಸ್ ವಿ ಹ್ಯಾವ್ ಟು ಕರೆಸ್ಪಾಂಡೆನ್ಸ್ ದಟ್ ಲೈನ್ ವಿತ್ ದಿಸ್ ಮೈನಸ್ ಟು. ಅಂದ್ರೆ
ಹಿಂಗ್ ಬರುತ್ತೆ ನೋಡಿ. ಇಸ್ ಇಟ್ ಆರ್ ನಾಟ್? ಮೈನಸ್ ಟು ಮೈನಸ್ ಒನ್, ಹಿಯರ್ ವಿ ಹಾವ್ ಆನ್ಸರ್ ಇಸ್ ಮೈನಸ್ ಟು, ದಟ್ ಈಸ್ ದಿಸ್ ಮೈನಸ್ ಟು. ಸೊ ದಿಸ್ ಬ್ಲ್ಯಾಕ್ ಈಸ್ ಕರೆಸ್ಪಾಂಡಿಂಗ್ ಟು ದಿಸ್ ಮೈನಸ್ ಟು, ದಟ್ಸ್ ವಾಟ್ ಐ ಆಮ್ ರಿಟನ್ ಹಿಯರ್. ಸೊ ಆನ್ಸರ್ ಈಸ್ ಮೈನಸ್ ಟು ಬಿಕಾಸ್ ಇಟ್ಸ್ ಇನ್ಕ್ಲೂಡ್ಸ್ ಐ ಹಾವ್ ಬ್ಲ್ಯಾಕ್ಡ್ ದೇರ್. ಡೋಂಟ್ ರೈಟ್ ಎನಿ ಓಪನ್ ಹೋಲ್ ಇಯರ್. ಓಪನ್ ಹೋಲ್ ಬರೆದಿರ್ತಾರೆ ಬುಕ್ಸ್ ಅಲ್ಲಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬರಿ. ಕೆಲವ್ರು ಏನ್ ಮಾಡ್ತಾರೆ, ಇದು ಓಪನ್ ಹೋಲ್ ಇಟ್ಟಿರ್ತಾರೆ ಬ್ಲ್ಯಾಕ್ ಮಾಡಲ್ಲ, ಇದು ಓಪನ್ ಹೋಲ್ ಇಟ್ಟಿರ್ತಾರೆ ಬ್ಲ್ಯಾಕ್ ಮಾಡಲ್ಲ, ಇದು ಓಪನ್ ಬ್ಲ್ಯಾಕ್ ಮಾಡಲ್ಲ, ಇದು ಓಪನ್ ಬ್ಲ್ಯಾಕ್ ಮಾಡಲ್ಲ. ಡೋಂಟ್ ಬ್ಲ್ಯಾಕ್ ದಿಸ್ ಹೋಲ್ಸ್. ಇಫ್ ಯು ಬ್ಲ್ಯಾಕ್ ದಿಸ್ ಹೋಲ್, ಟೂ ಆನ್ಸರ್ಸ್ ಫಾರ್ ದಿಸ್ ಡಂಬಲ್ ಶೇಪ್ ಸ್ಟ್ರಕ್ಚರ್, ದಟ್ ಈಸ್ ಮೈನಸ್ ಟು ಆಲ್ಸ್ ಆನ್ಸರ್, ಮೈನಸ್ ತ್ರೀ ಆಲ್ಸ್ ಆನ್ಸರ್. ಟೂ ಟು ತ್ರೀ ಆನ್ಸರ್ ಈಸ್ ಓನ್ಲಿ ಟೂ, ದಟ್ಸ್ ವಾಟ್ ಕರೆಸ್ಪಾಂಡಿಂಗ್ ಟು ಟೂ ದ ಹೋಲ್ ಶುಡ್ ಬಿ ಬ್ಲ್ಯಾಕ್. ಒನ್ ಟು ಟೂ ಆನ್ಸರ್ ಇಸ್ ಒನ್, ಒನ್ ಟು ಟು ಆನ್ಸರ್ ಇಸ್ ಒನ್, ಸೊ ಕರೆಸ್ಪಾಂಡಿಂಗ್ ಟು ಒನ್ ಅಂದ್ರೆ ಈ ಒನ್ ಬ್ಲ್ಯಾಕ್ ಮಾಡಬೇಕು ಅಲ್ವಾ. ನೋಡಿ ಇದು ಸ್ಟೆಪ್ಸ್ ಟೈಪ್ ಇದೆಯಾ ಇಲ್ವಾ? ಇಲ್ಲಿ ಕಾಲಿಕೊಂಡಿದ್ದಕ್ಕೆ ಹೋಗ್ಬೋದು, ಇಲ್ಲಿ ಕಾಲಿಕೊಂಡಿದ್ದಕ್ಕೆ ಹೋಗ್ಬೋದು, ಇಲ್ಲಿ ಕಾಲಿಕೊಂಡಿದ್ದು ಇದಕ್ಕೆ ಹಂಗೆ. ಸೊ ದಟ್ಸ್ ವಾಟ್ ಸಮ್ ಪ್ರೈವೇಟ್ ಆಥರ್ಸ್, ಸಮ್ ಪ್ರೈವೇಟ್ ಲೆಕ್ಚರರ್ಸ್ ಕಾಲ್ಡ್ ಇಟ್ ದಿಸ್ ಫಂಕ್ಷನ್ ಆಸ್ ಅ ಸ್ಟೆಪ್ ಫಂಕ್ಷನ್. ಸ್ಟೆಪ್ ಇವೇನು, ನೀನೇನು ಅದನ್ನೇನು ಯೂಸ್ ಮಾಡೋಕ್ಕೆ ಹೋಗೋದು ಬೇಡ. ಎಕ್ಸ್ ಡ್ಯಾಶ್, ಅರ್ಥ ಆಯ್ತಾ? ಇಲ್ಲೆರಡು ಬರ, ಇಲ್ಲಿ ಮೂರು ಬರೆದ್ರೆ ಇಲ್ಲೂ ಕೂಡ ಮೂರು ಬರೀಬೇಕಾಗುತ್ತೆ, ಅದಕ್ಕೆ ನಾನು ಈಕ್ವಲ್ ಆಗಿರಲಿ ಅಂತ ಬರೆದಿಲ್ಲ. ಹೌದಾ? ಎಸ್. ಈಗ ಡೊಮೈನ್ ಏನಾಗಾದ್ರೆ, ಡೊಮೈನ್ ಏನು ಮತ್ತೆ ಕೋಡೊಮೈನ್ ಏನು ಮತ್ತೆ ರೇಂಜ್ ಏನು ನೋಡ್ಬಿಡೋಣ. ಬೇರೆ ಕಲರಲ್ಲಿ ಬರೀತೀನಿ, ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಪ್ಲೀಸ್, ಡೊಮೈನು ಕೋಡೊಮೈನು ಇಲ್ಲೇ ಸಿಕ್ಬಿಡ್ತವೆ ಅಂತ ಹೇಳ್ತಾ ಇದ್ದೀವಿ. ಏನದು? ಸೆಟ್ ಆಫ್ ಆಲ್ ರಿಯಲ್ ನಂಬರ್ಸ್, ಮತ್ತೆ ಕೋಡೊಮೈನ್ ಕೂಡ ಸೆಟ್ ಆಫ್ ಆಲ್ ರಿಯಲ್ ನಂಬರ್ಸ್. ದೆನ್ ವಾಟ್ ಅಬೌಟ್ ರೇಂಜ್? ಎಸ್, ದಟ್ ಈಸ್ ದ ಪಾಯಿಂಟ್. ವಾಟ್ ಈಸ್ ಮೀನ್ ಬೈ ರೇಂಜ್? ಔಟ್ಪುಟ್ ವ್ಯಾಲ್ಯೂಸ್, ಔಟ್ಪುಟ್ ವ್ಯಾಲ್ಯೂಸ್. ಆ ಹೆಡ್ಡಿಂಗ್ ಅಲ್ಲೇ ಇದೆ ಇದಕ್ಕೆ ರೇಂಜ್ ಏನು ಬರುತ್ತೆ ಅಂತ ನೋಡಿ. ನೀನು ಇಂಟೀಜರ್ ಆದರೂ ಕೊಟ್ಕೋ, ಇಲ್ಲಿ ಇಂಟೀಜರೇ ಬರುತ್ತೆ, ಅದು ಫಸ್ಟೇ ಹೇಳ್ಕೊಟ್ಟೆ. ಇಲ್ಲಿ ನಾನ್ ಇಂಟೀಜರ್ ಕೊಟ್ಟರೆ ಕೂಡ ಇಲ್ಲಿ ಇಂಟೀಜರೇ ಬರುತ್ತೆ. ಅಲ್ಲಿಗೆ ದೀಸ್ ಆರ್ ಆಲ್ ವ್ಯಾಲ್ಯೂಸ್ ವಾಟ್ ಐ ಆಮ್ ಮಾರ್ಕ್ಡ್ ವಿತ್ ಟಿಕ್, ದೋಸ್ ಆರ್ ಇಂಟೀಜರ್ಸ್. ಸಿ, ಪಾಸಿಟಿವ್ ಇಂಟೀಜರ್ಸ್, ನೆಗೆಟಿವ್ ಇಂಟೀಜರ್ಸ್ ಅಂತಲ್ಲ, ಇಂಟೀಜರ್ಸ್. ನೀನಿಲ್ಲಿ ನಾನ್ ಇಂಟೀಜರ್ ಕೊಟ್ಟರೂ ಸಹ ಅಲ್ಲಿ ಇಂಟೀಜರೇ ಬರ್ತಾ ಇದೆ. ಅದಕ್ಕೋಸ್ಕರ ರೇಂಜ್ ಸೆಟ್ ಆಫ್ ಆಲ್ ಇಂಟೀಜರ್ಸ್ ಅಂತ ಬರೀಬೇಕು. ಈ ಗ್ರಾಫ್ ಒಂದು ಪ್ರಾಕ್ಟೀಸ್ ಮಾಡಬೇಕು. ಈ ಹೋಲ್ಸ್ನ ಇಲ್ಲಾಗಿ ಬ್ಲ್ಯಾಕ್ ಮಾಡಿದ್ರೆ, ಇಲ್ಲಾಗಿ ಬ್ಲ್ಯಾಕ್ ಮಾಡಲಿಲ್ಲ ಅನ್ನೋದು ಫಸ್ಟ್ ಇಂದ ಎಕ್ಸ್ಪ್ಲನೇಷನ್ ಕೇಳಿದ್ರೆ ಆನ್ಸರ್ ಬರ್ತದೆ. ಸೊ ಅಟ್ ದಿ ಎಂಡ್ ಆಫ್ ದಿಸ್ ಟಾಪಿಕ್ ಐ ವಿಲ್ ಆಸ್ಕ್ ಯು ಒನ್ ಕ್ವೆಶನ್. ವಾಟ್ ಈಸ್ ದ ಬಾಕ್ಸ್ ಎಕ್ಸ್ ಆಫ್ -19.9? ಪ್ಲೀಸ್ ಟೆಲ್ ಮಿ ಆನ್ಸರ್ ವೆದರ್ -19 ಆರ್ -20. 100% -20, ಬಟ್ ನಾಟ್ -19, ಬಿಕಾಸ್ -19.9 ಲೈಸ್ ಬಿಟ್ವೀನ್ -19 ಅಂಡ್ -20, ಔಟ್ ಆಫ್ ವಿಚ್ ಇಸ್ ದ ಲೀಸ್ಟ್ 20. ಸೊ 20 ಇಸ್ ದ ಆನ್ಸರ್. ಅದಕ್ಕೆ ಲೀಸ್ಟ್ ವ್ಯಾಲ್ಯೂ, ಒಂದು ಡಂಬಲ್ ಅಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡ್ ಲೀಸ್ಟ್, ರೈಟ್ ಹ್ಯಾಂಡ್ ಸೈಡ್ ಗ್ರೇಟೆಸ್ಟ್, ಅದಕ್ಕೆ ನಾನು ಲೀಸ್ಟ್ ವ್ಯಾಲ್ಯೂಸ್ನ ಬ್ಲಾಕ್ ಮಾಡಿದ್ದೀನಿ. ಗೊತ್ತಾಗ್ತಿದ್ಯಾ? ಪ್ಲೀಸ್ ನೋಟ್ ದಿಸ್ ಕೇರ್ಫುಲಿ. ದಿಸ್ ಇಸ್ ಸೂಟಬಲ್ ಎಕ್ಸಾಂಪಲ್ ಫಾರ್ ಅಬ್ಸಲ್ಯೂಟ್ ಫೈವ್ ಮಾರ್ಕ್ಸ್ ಲಾಸ್ಟ್ ಗ್ರೇಟೆಸ್ಟ್ ಲಾಸ್ಟ್ ಗ್ರಾಫಿಕಲ್ ಫಂಕ್ಷನ್. ಸೊ ಕಂಪ್ಲೀಟ್ ಎಲ್ಲ ನೀಟಾಗಿ ಎತ್ತಕ್ಕೋಬೇಕು. ಲಾಸ್ಟ್ ಟಾಪಿಕ್ ಇನ್ ದ ಫಂಕ್ಷನ್, ಇಲ್ಲಿ ನಾನು ಡೌನ್ ಆರೋ ಮಾರ್ಕ್ ಹಾಕಿರ್ತೇನೆ. ಈ ಅಕಾಡೆಮಿಕ್ ಇಯರಲ್ಲಿ ಕೆಲವೊಂದು ಟಾಪಿಕ್ಸ್ ತೆಗೆದುಬಿಟ್ಟು 70% ರಿಡ್ಯೂಸ್ ಮಾಡಿದ್ದೀವಿ ಅಂತ ಬೋರ್ಡಿಂದ ಮಾಹಿತಿ. ಆದರೆ 70% ತೆಗಿತಾರ, 50% ತೆಗಿತಾರ, ಅಥವಾ ಫುಲ್ ತೆಗೆದಾಕಿ ಅಕಾಡೆಮಿಕ್ ಜೀರೋನೇ ಮಾಡ್ತಾರೆ, ಅಥವಾ ಫುಲ್ ಇಕ್ಬಿಟ್ಟು ಅಕಾಡೆಮಿಕ್ ಜನವರಿ ಟು ಜನವರಿ ಮಾಡ್ತಾರೆ, ಏನು ಗೊತ್ತಾಗ್ತಿಲ್ಲ. ಅದಕ್ಕೆ ನಾವೇನು ಬಿಡ್ತಾ ಇಲ್ಲ, ಸುಮ್ಮನೆ ತೆಗೆದಿದ್ದಾರೆ ಅಂತ ಮಾರ್ಕ್ ಮಾಡಿ. ನೀನು ಕೂಡ ಅಷ್ಟೇ, ನೋಟ್ಸಲ್ಲಿ ಈ ಥರ ಡೌನ್ ಆರೋ ಮಾರ್ಕ್ ತೋರಿಸ್ಕೊಂಡು ಅಲ್ಲಿ ಈ ವರ್ಷದಲ್ಲಿ ಈ ಟಾಪಿಕ್ಕನ್ನು ತೆಗೆದಿದ್ದಾರಂತೆ. ಆದರೆ ನಾವು ಕಳೆಯೋವಾಗ ಕಳೆದುಕೊಳ್ಳೋಣ. ಅಕಸ್ಮಾತ್ ಅದೇ ಫೈನಲ್ ಆದರೆ, ಅವ್ರು ತೆಗೆದಿರೋದು ನಿಜಾನೇ ಆದರೆ, ಅದೇ 100% ಶೂರ್ ಆದರೆ ಬಿಟ್ಬಿಡೋಣ ಓದೋವಾಗ, ಬಟ್ ಕಳೆಯೋವಾಗ ಕಳೆದು ಬಿಡೋಣ. ಏನು ಸರ್ ಅದು? ಎರಡು ಫಂಕ್ಷನ್ಸನ್ನು ಕಂಬೈನ್ಡ್ ಮಾಡಿ
ಫಂಕ್ಷನ್ ವ್ಯಾಲ್ಯೂ ಎಕ್ಸ್ ಆಚೆ ಬರೆದಿದ್ದಲ್ಲಿ ಅರ್ಥ ಎಫ್ ಆಫ್ ಎಕ್ಸ್ ಪ್ಲಸ್ ಎಫ್ ಆಫ್ ಎಕ್ಸ್ ಅಂತ ಪ್ರಿಂಟಲ್ಲಿದೆ. ಇಲ್ಲಿ ಮೈನಸ್ ಆದರೆ ಇಲ್ಲೂ ಮೈನಸ್, ಇಲ್ಲಿ ಇಂಟು ಇದ್ದರೆ ಇಲ್ಲಿ ಕೂಡ ಇಂಟು ಬರುತ್ತೆ, ದಿಸ್ ಇಸ್ ನಾಟ್ ಎ ಮೈನಸ್. ಇಲ್ಲಿ ಡಿವೈಡೆಡ್ ಬೈ ಇದ್ದರೆ ಇಲ್ಲಿ ಕೂಡ ಡಿವೈಡೆಡ್ ಬೈ ಎ ಬರುತ್ತೆ, ದಿಸ್ ಇಸ್ ದ ಆಲ್ಜಿಬ್ರಾ ಆಫ್ ರಿಯಲ್ ಫಂಕ್ಷನ್ಸ್. ಇದರ ಮೇಲೆ ಪ್ರಾಬ್ಲಮ್ಸ್ ವರ್ಷ ವರ್ಷ ಕೊಡ್ತಿದ್ರು. ಈ ವರ್ಷ ಈಸಿಯಾಗಿರ್ತಕ್ಕಂಥ ಟಾಪಿಕ್ ಅನ್ನು ತೆಗೆದಿದ್ದೀವಿ ಅಂತಂದರೆ ನಮಗೇನು ಹೆಲ್ಪ್ ಮಾಡ್ದಂಗಿಲ್ಲ ಅವನು, ಹೌದಾ? ಆ ಕಡೆ ಎರಡು ಪ್ರಾಬ್ಲಮ್ಸ್ ಇದೆ, ಮೂರು ಪ್ರಾಬ್ಲಮ್ಸ್ ಇದೆ ಇದರ ಮೇಲೆ. ನಾನು ಯಾವುದಾದ್ರೂ ಒಂದು ಮಾಡ್ತೀನಿ, ಇನ್ನು ಉಳಿದಿದ್ದು ನೀವೇ ಮಾಡ್ಕೋಬೇಕು. ಎನಿ ಒನ್ ಯಾವುದಾದ್ರೂ ಒಂದೇ ಮಾಡೋದು ನಾನು. ಎಸ್, ಐ ಥಿಂಕ್ ಥರ್ಡ್ ಒನ್ ಮಾಡ್ತೀನಿ. ಥರ್ಡ್ ಒನ್ ಎಫ್ ಫ್ರಮ್ ಆರ್ ಟು ಆರ್ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಎಕ್ಸ್ ಪ್ಲಸ್ ಒನ್, ಹೌದಾ? ಜಿ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಟು ಎಕ್ಸ್ ಮೈನಸ್ ತ್ರೀ. ಇದಕ್ಕೆ ಆನ್ಸರ್ ಮಾಡ್ತಾನೆ, ಇದು ಹೋಮ್ವರ್ಕು ಅಂದರೆ ಎಲ್ಲ ಹೋಮಲ್ಲೇ ಮಾಡ್ತಿರೋದನ್ನು ಕೇಳ್ಬಿಡಿ. ಇದು ಅಸೈನ್ಮೆಂಟು, ಇದು ಅಸೈನ್ಮೆಂಟು, ಥರ್ಡ್ ಒನ್ ಮಾಡ್ತೀನಿ. ಸೊ ಎಫ್ ಈಸ್ ಗಿವನ್ ಎಕ್ಸ್ ಪ್ಲಸ್ ಒನ್, ಜಿ ಈಸ್ ಗಿವನ್ ಟು ಎಕ್ಸ್ ಮೈನಸ್ ಒನ್. ವಾಟ್ ವಿ ಹ್ಯಾವ್ ಟು ಫೈಂಡ್ ಔಟ್? ನಂಬರ್ ಒನ್, ಎಫ್ ಪ್ಲಸ್ ಜಿ. ಎಕ್ಸಾಮಲ್ಲಿ ಇಷ್ಟೇ ಕೇಳ್ತಾರೆ, ಇದನ್ನೇ ಫೈಂಡ್ ಔಟ್ ಮಾಡಿ ಅಂತ. ಅರ್ಥ ಆಯ್ತಾ? ನಾನು ಬುಕ್ಕಲ್ಲಿ ಕೊಟ್ಟಂಗೆ ಇದು ಅವ್ರು ಕೊಡಲ್ಲ, ಕ್ವಶನ್ ಪೇಪರಲ್ಲಿ ಇದು ಅವ್ರು ಸ್ಪ್ಲಿಟ್ ಮಾಡಿಕೊಡಲ್ಲ, ಇಷ್ಟನ್ನು ಕಂಡಿಡಿ ಅಂತಾರೆ, ನಾವು ಹಿಂಗೆ ಬರ್ಕೋಬೇಕು ಅಂತ ಒಂದೇ ಸರಿ ನಾನು ಮೆಟೀರಿಯಲ್ ಕೊಟ್ಬಿಟ್ಟಿದ್ದೀನಿ. ಸೊ ಎಫ್ ಆಫ್ ಎಕ್ಸ್ ಎಷ್ಟು? ಎಕ್ಸ್ ಪ್ಲಸ್ ಒನ್, ನೋಡಿ ಇಲ್ಲೇ ಇದೆ. ಜಿ ಆಫ್ ಎಕ್ಸ್ ಎಷ್ಟು? ನೋಡಿ ಈ ಪ್ಲಸ್ ಇಲ್ಲೇ ಕಾಪಿ ಮಾಡ್ತೀನಿ. ಬಿಲೋ ಅವರ್ ಸ್ಟೂಡೆಂಟ್ಸ್ ಲಿಸನ್ ಕೇರ್ಫುಲಿ, ಕಾಮರ್ಸ್ ಅವ್ರು ಆರ್ಟ್ಸ್ ಅವ್ರು ಮಾಡ್ಬೋದು ಇದನ್ನ. ಜಿ ಆಫ್ ಎಕ್ಸ್ ಎಷ್ಟು? ಟು ಎಕ್ಸ್ ಮೈನಸ್ ತ್ರೀ. ವಾಟ್ ಈಸ್ ದ ಸಿಂಬಲ್? ಪ್ಲಸ್. ಸೊ ಎಕ್ಸ್ ಪ್ಲಸ್ ಟು ಎಕ್ಸ್ ನಥಿಂಗ್ ಬಟ್ ತ್ರೀ ಎಕ್ಸ್, ಪ್ಲಸ್ ಒನ್ ಮೈನಸ್ ತ್ರೀ, ಪ್ಲಸ್ ಒನ್ ಮೈನಸ್ ತ್ರೀ, ನಥಿಂಗ್ ಬಟ್ ತ್ರೀ ಎಕ್ಸ್ ಮೈನಸ್ ಟು ಈಸ್ ದ ಆನ್ಸರ್ ಫಾರ್ ರೋಮನ್ ನಂಬರ್ ಒನ್. ಸಿಮಿಲರ್ಲಿ ಎಫ್ ಮೈನಸ್ ಜಿ ಎಕ್ಸ್ ನಥಿಂಗ್ ಬಟ್ ಎಫ್ ಆಫ್ ಎಕ್ಸ್ ಮೈನಸ್ ಜಿ ಆಫ್ ಎಕ್ಸ್. ಇಸ್ ಇಟ್ ಆರ್ ನಾಟ್? ಎಫ್ ಆಫ್ ಎಕ್ಸ್ ಅಂದ್ರೆ ಏನು? ಎಕ್ಸ್ ಪ್ಲಸ್ ಒನ್ ಮೈನಸ್ ಟು ಎಕ್ಸ್ ಮೈನಸ್ ತ್ರೀ. ಪ್ಲೀಸ್ ಲಿಸನ್ ಕೇರ್ಫುಲಿ, ಎಕ್ಸ್ ಮೈನಸ್ ಟು ಎಕ್ಸ್ ಎಕ್ಸ್ಟ್ರೀಮ್ಸ್ ಎಲ್ಲ ಒಂದು ಕಡೆ ಬರುತ್ತೆ. ಪ್ಲಸ್ ಒನ್, ದಿಸ್ ಮೈನಸ್ ಆಫ್ ಮೈನಸ್ ಬಿಕಮ್ಸ್ ಪ್ಲಸ್ ತ್ರೀ ಆಗುತ್ತೆ. ನೋಡಿ ಎಕ್ಸ್ ಮೈನಸ್ ಟು ಎಕ್ಸ್ ಹೌ ಮಚ್? ಮೈನಸ್ ಎಕ್ಸ್. ಪ್ಲಸ್ ಒನ್ ಪ್ಲಸ್ ತ್ರೀ ನಥಿಂಗ್ ಬಟ್ ಪ್ಲಸ್ ಫೋರ್. ಸಿಂಪ್ಲಿಫಿಕೇಶನ್ ಏನಾದರೂ ಮಿಸ್ಟೇಕ್ ಆದರೆ ನೋಡ್ಕೊಳ್ಳಿ, ನಾತ್ರದಲ್ಲಿ ಏನಾದ್ರು ತಪ್ಪು ಮಾಡಿದ್ರೆ ಹೇಳೋಕ್ಕಾಗಲ್ಲ, ಹೌದಾ? ಆಮೇಲೆ ರೋಮನ್ ನಂಬರ್ ತ್ರೀ ಕತೆ ನೋಡೋಣ. ಎಫ್ ಇಂಟು ಜಿ ಎಕ್ಸ್ ನಥಿಂಗ್ ಬಟ್ ಎಫ್ ಆಫ್ ಎಕ್ಸ್ ಇಂಟು ಜಿ ಆಫ್ ಎಕ್ಸ್. ಎಫ್ ಆಫ್ ಎಕ್ಸ್ ಏನು? ಎಕ್ಸ್ ಪ್ಲಸ್ ಒನ್. ಜಿ ಆಫ್ ಎಕ್ಸ್ ಏನು? ಟು ಎಕ್ಸ್ ಮೈನಸ್ ತ್ರೀ. ಹಂಗೆ ಬಿಡ್ತೀನಿ ಸರ್? ಆಗೋದಿಲ್ಲ, ಸಿಂಪ್ಲಿಫೈ ಮಾಡಲೇಬೇಕು. ಹೆಂಗೆ ಸರ್? ಎಕ್ಸ್ ಇತ್ ವಿತ್ ದಿಸ್ ನಂಬರ್ ಅಂದರೆ ಟು ಎಕ್ಸ್ ಸ್ಕ್ವೇರ್ ಮೈನಸ್ ತ್ರೀ ಎಕ್ಸ್, ಎಕ್ಸ್ ಜೊತೆ ಎರಡು ಆಗೋಯ್ತು, ಪ್ಲಸ್ ಟು ಎಕ್ಸ್ ಮೈನಸ್ ತ್ರೀ. ಅಲ್ಲಿಗೆ ಟು ಎಕ್ಸ್ ಸ್ಕ್ವೇರ್ ಮೈನಸ್ ಎಕ್ಸ್, ಬಿಕಾಸ್ ಮೈನಸ್ ತ್ರೀ ಎಕ್ಸ್ ಆ್ಯಂಡ್ ಪ್ಲಸ್ ಟು ಎಕ್ಸ್ ಅಲ್ಲಿ ಮೈನಸ್ ಎಕ್ಸ್ ಮೈನಸ್ ತ್ರೀ ಇಸ್ ದ ಆನ್ಸರ್ ಫಾರ್ ರೋಮನ್ ನಂಬರ್ ತ್ರೀ. ರೋಮನ್ ನಂಬರ್ ಫೋರು ಇಲ್ಲಿ ಮಾಡ್ತಾ ಇದ್ದೀನಿ, ಹೌದಾ? ಎಫ್ ಬೈ ಜಿ ಆಫ್ ಎಕ್ಸ್ ಅಂತ ಲೆಕ್ಕ ಇದು, ಎಫ್ ಬೈ ಜಿ ಆಫ್ ಎಕ್ಸ್ ಅಂತ ಲೆಕ್ಕ ಅಂದರೆ ಎಫ್ ಆಫ್ ಎಕ್ಸ್ ಡಿವೈಡೆಡ್ ಬೈ ಜಿ ಆಫ್ ಎಕ್ಸ್ ಅಂತ. ಇದ್ರ ಪ್ರಾಪರ್ಟಿ ಪ್ರಕಾರ ಎಫ್ ಆಫ್ ಎಕ್ಸ್ ಎಷ್ಟು? ಎಕ್ಸ್ ಪ್ಲಸ್ ಒನ್. ಜಿ ಆಫ್ ಎಕ್ಸ್ ಎಷ್ಟು? ಟು ಎಕ್ಸ್ ಮೈನಸ್ ಒನ್. ಲೀವ್ ಇಟ್, ಸಬ್ಸ್ಟಿಟ್ಯೂಟ್ ಮಾಡಿಬಿಟ್ಬಿಡೋದಷ್ಟೇ. ಅಲ್ಲಿಗೆ ಏತ್ ಸ್ಟ್ಯಾಂಡರ್ಡ್ ಸೆವೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ಕೂಡ ಮಾಡೋವಂಥ ಪ್ರಾಬ್ಲಮ್ ಇದು, ಹೌದಾ? ಆನ್ಸರ್ ಫಾರ್ ರೋಮನ್ ನಂಬರ್ ಒನ್, ಆನ್ಸರ್ ಫಾರ್ ರೋಮನ್ ನಂಬರ್ ಟು, ಆನ್ಸರ್ ಫಾರ್ ರೋಮನ್ ನಂಬರ್ ತ್ರೀ. ಸಿಂಪ್ಲಿಫಿಕೇಶನ್ ಆದರೆ ಫಸ್ಟ್ ಆಗಿ ಮಾಡುವಾಗ ಮುಗಿಸಿದ್ದೀನಿ ನೋಡ್ಬೇಕು ನೀವು, ಏನು ಇಲ್ಲ ಕರೆಕ್ಟಾಗಿ ಮಾಡಿದ್ದೀನಿ. ಎಸ್ ಪ್ಲೀಸ್ ನೋಟ್ ದಿಸ್ ಪ್ರಾಬ್ಲಮ್ ನಂಬರ್ ತ್ರೀ ಆ್ಯಂಡ್ ಡೂ ಇಟ್ ಆಸ್ ಎ ಫಸ್ಟ್ ಸೆಕೆಂಡ್ ಆಸ್ ಎ ಹೋಮ್ವರ್ಕ್ ಪ್ರಾಬ್ಲಮ್ಸ್, ಅಸೈನ್ಮೆಂಟ್ ಪ್ರಾಬ್ಲಮ್ಸ್. ಅರ್ಥ ಆಯ್ತಾ? ಎಸ್ ಎಸ್. ಬಿಫೋರ್ ಗೋಯಿಂಗ್ ಟು ಫೋರ್ತ್ ಎಕ್ಸಾಂಪಲ್, ಪ್ಲೀಸ್ ಐ ಹ್ಯಾವ್ ರಿಟನ್ ಒನ್ ಪರ್ಟಿಕ್ಯುಲರ್ ಎಕ್ಸಾಂಪಲ್, ಅದನ್ನು ಎಕ್ಸ್ಪ್ಲನೇಷನ್ ಏನು ಕೊಡ್ತೀನಿ ಅರ್ಥ ಮಾಡಿಕೊಳ್ಳಿ, ಮತ್ತು ಫೋರ್ತ್ ಪ್ರಾಬ್ಲಮ್ ಮೀನಿಂಗ್ ಏನು ಅಂತ ಹೇಳ್ತೀನಿ. ಇಫ್ ಯು ಸಪೋಸ್ ಪುಟ್ ಎಕ್ಸ್ ಇಸ್ ಈಕ್ವಲ್ ಟು ಒನ್, ಆ ಒನ್ ಇಲ್ಲಿ ಕೂಡ ಹಾಕ್ಬೇಕು ನಾವು, ಹೌದಾ? ಟು ಇಂಟು ಒನ್ ಪ್ಲಸ್ ಒನ್ ನಥಿಂಗ್ ಬಟ್ ತ್ರೀ. ಅಲ್ಲಿಗೆ ಕೊಟ್ಟಿದ್ದು ಒನ್ನು ಬಂದಿದ್ದು ತ್ರೀ. ಇಸ್ ಇಟ್ ಆರ್ ನಾಟ್? ಇಫ್ ಯು ಸಪೋಸ್ ಪುಟ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಟೂ ಹಿಯರ್, ಏ ದಿಸ್ ಇಸ್ ನಾಟ್ ಫೋರ್ತ್ ಪ್ರಾಬ್ಲಮ್. ಟು ಅಂಡರ್ಸ್ಟುಡ್ ಫೋರ್ತ್ ಪ್ರಾಬ್ಲಮ್ ವಿತ್ ಕ್ವಶನ್ ಟು ಆನ್ಸರ್. ನಾವು ಯಾವುದೋ ಬೇರೆ ಡಮ್ಮಿ ಎಕ್ಸಾಂಪಲ್ ತಗೊಂಡು ಬೇರೆ ಎಕ್ಸ್ಪ್ಲನೇಷನ್ ಇಳಿದಿದ್ದೀವಿ. ಇಫ್ ಯು ಪುಟ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಟೂ, ವಿ ಆರ್ ಗೆಟಿಂಗ್ ಟೂ ಇಂಟು ಟೂ ಪ್ಲಸ್ ಒನ್ ನಥಿಂಗ್ ಬಟ್ ಫೈವ್. ಟೂ ಟೂಸ್ ಅ ಫೋರ್, ಫೋರ್ ಪ್ಲಸ್ ಒನ್ ನಥಿಂಗ್ ಬಟ್ ಫೈವ್.
ಹಾಗೆ ನಾವು ಇಲ್ಲಿ ಟೂ ಬರ್ಕೋಬೇಕು, ಇಲ್ಲಿ ಫೈವ್ ಬರ್ಕೋಬೇಕು. ಇಫ್ ಯು ಪುಟ್ ಎಕ್ಸ್ ಇಸ್ ಈಕ್ವಲ್ ಟು ತ್ರೀ ಹಿಯರ್, ದಟ್ ಈಸ್ ಟೂ ಇಂಟು ತ್ರೀ ಪ್ಲಸ್ ಒನ್ ನಥಿಂಗ್ ಬಟ್ ಟೂ, ದಿಸ್ ಸಿಕ್ಸ್ ಪ್ಲಸ್ ಸೆವೆನ್. ಸೊ ವಿ ಹ್ಯಾವ್ ಟು ರೈಟ್ ತ್ರೀ ಕಾಮಾ ಸೆವೆನ್ ಲೈಕ್ ದಿಸ್. ಅಲ್ಲಿಗೆ ಒನ್ ತ್ರೀ ಟೂ ಫೈವ್ ತ್ರೀ ಸೆವೆನ್ ಹೆಂಗೆ ಬಂತು ಗೊತ್ತಾಯ್ತಾ? ಈ ವ್ಯಾಲ್ಯೂಸ್ ಯಾರು ಕೊಟ್ಟಿದ್ದು ಸರ್? ನಾವೇ ಒನ್ ಟು ತ್ರೀ ಹಾಕ್ಕೊಂಡು ಹೋಗ್ತೇವೆ. ಸೊ ಆರ್ಡರ್ ಪೇರ್ಸ್ ಬಂತ ಇಲ್ವಾ? ಎಸ್. ಈಗ ಕಮ್ ಟು ಮೀನಿಂಗ್ ಆಫ್ ಪ್ರಾಬ್ಲಮ್ ನಂಬರ್ ಫೋರ್ ಅಂಡ್ ಫೈನಲ್ ಪ್ರಾಬ್ಲಮ್, ಲಾಸ್ಟ್ ಪ್ರಾಬ್ಲಮ್. ಇಫ್ ಫಂಕ್ಷನ್ ಇಸ್ ಗಿವನ್, ಇಟ್ ಈಸ್ ಈಸಿ ಟು ಫೈಂಡ್ ಆರ್ಡರ್ ಪೇರ್ಸ್ ಆಫ್ ದಿಸ್ ಟೈಪ್. ದ ಮೀನಿಂಗ್ ಆಫ್ ಫೋರ್ತ್ ಕ್ವಶನ್ ಈಸ್ ಇನ್ ರಿವರ್ಸ್ ಗೇರ್. ಸಮ್ ಆರ್ಡರ್ ಪೇರ್ಸ್ ಇಸ್ ಗಿವನ್ ಲೈಕ್ ದಿಸ್, ವಿ ಹ್ಯಾವ್ ಟು ಕನ್ಸ್ಟ್ರಕ್ಟ್ ಸಚ್ ಎ ಫಂಕ್ಷನ್. ಆ ಫೋರ್ತ್ ಪ್ರಾಬ್ಲಮ್ ಕ್ವಶನ್ ಅರ್ಥ ಮಾಡಿಸೋದಕ್ಕೆ ನಾವು ಇಷ್ಟೆಲ್ಲ ಬರೆದಿದ್ದು. ಅಲ್ಲಿಗೆ ಫಂಕ್ಷನ್ ಕೊಟ್ಟು ಆರ್ಡರ್ ಪೇರ್ಸ್ ಅನ್ನು ತೆಗೀರಿ ಅಂದ್ರೆ ಎಲ್ಲರೂ ತೆಗೆದು ಬಿಡ್ತಾರೆ. ಆರ್ಡರ್ ಪೇರ್ಸ್ ಅನ್ನು ಕೊಟ್ಟು ಫಂಕ್ಷನ್ ಬರೀರಿ ಅಂದ್ರೆ ದಿಸ್ ಇಸ್ ಸಮ್ ವಾಟ್ ಡಿಫಿಕಲ್ಟ್ ಅಂಡ್ ಇಟ್ ವಿಲ್ ಗೋ ಟು ಸಮ್ ಮ್ಯಾನರ್ ಫಾರ್ಮುಲೇಟೆಡ್ ಮುಖಾಂತರ ಹೋಗ್ಬೇಕು. ಇದ್ಯಾವುದು ಟ್ರಯಲ್ ಅಂಡ್ ಎರರ್ ಮೆಥಡ್ ಇಲ್ಲ. ಅರ್ಥ ಆಯ್ತಾ? ಎಸ್, ಪ್ಲೀಸ್ ಲಿಸನ್ ಕೇರ್ಫುಲ್ಲಿ. ಇಲ್ಲಿ ನಿಮ್ಮ ಮೆಟೀರಿಯಲ್ ಅಲ್ಲಿ ಫೋರ್ತ್ ಕ್ವಶನ್ ನೀವು ಕರೆಕ್ಟ್ ಆಗಿ ಓದೋದೆ ಆದ್ರೆ ನಿಮಗೆ ಲೀನಿಯರ್ ಫಂಕ್ಷನ್ ಅಂತ ಒಂದು ಕಾಣಿಸ್ತಿದೆ. ಡಿಫೈನ್ ಲೀನಿಯರ್ ಫಂಕ್ಷನ್, ಲೆಟ್ ಆರ್ಡರ್ ಪೇರ್ಸ್ ಆರ್ ಗಿವನ್, ಆ ಲೀನಿಯರ್ ಫಂಕ್ಷನ್ ಯಾವ ಫಾರ್ಮೇಟ್ ಅಲ್ಲಿ ಇರುತ್ತೋ ಫೈಂಡ್ ಔಟ್ ಮಾಡಿ ಅಂತ ಅಲ್ವಾ. ನಾವು ಕೊಟ್ಟಿರೋ ಆರ್ಡರ್ ಪೇರ್ಸ್ ಯಾವ ಫಂಕ್ಷನ್ ಅಂತ ಆವಾಗಲೇ ಫಂಕ್ಷನ್ ಕೊಟ್ಟು ಆರ್ಡರ್ ಪೇರ್ಸ್ ಕೇಳಿದ್ರು. ಇವಾಗ ಆರ್ಡರ್ ಪೇರ್ಸ್ ಕೊಟ್ಟು ಯಾವ ಫಂಕ್ಷನ್ ಬರೀರಿ ಅಂತ ಅವ್ರೆ. ಅಲ್ಲಿಗೆ ಲೀನಿಯರ್ ಫಂಕ್ಷನ್ ಅಂತಂದ್ರೆ ಪ್ಲೀಸ್ ಅಲ್ಲಿ ಕೊಟ್ಟಿದ್ದಾರೆ ಡಿಫೈನ್ ಲೀನಿಯರ್ ಫಂಕ್ಷನ್ ಅಂತ. ಎ ಫಂಕ್ಷನ್, ಫಸ್ಟ್ ಅದು ಬರೀಬೇಕು, ಎ ಫಂಕ್ಷನ್ ಎಫ್ ಫ್ರಮ್ ಆರ್ ಟು ಆರ್. ಅರ್ಥ ಆಯ್ತಾ? ಅದು ಡೆಫಿನೇಷನ್ ಕೇಳಿದ್ರ ಅಥವಾ ಏನು ಅನ್ನೋದು ಗೊತ್ತಾಗ್ತಿಲ್ಲ. ಲೀನಿಯರ್ ಫಂಕ್ಷನ್ ಬರ್ದಾಗ್ತದೆ, ಎ ಫಂಕ್ಷನ್ ಆಫ್ ಆರ್ ಟು ಆರ್, ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಎಮ್ ಎಕ್ಸ್ ಪ್ಲಸ್ ಸಿ ಅಥವಾ ವೈ ಇಸ್ ಈಕ್ವಲ್ ಟು ಎಮ್ ಎಕ್ಸ್ ಪ್ಲಸ್ ಸಿ. ಏನು ಬೇಕಾದರೂ ನಾವು ಓದ್ಬೋದು ಇದನ್ನು, ಎಫ್ ಆಫ್ ಎಕ್ಸ್ ಏನು ಬೇಕಾದ್ರೂ ತಗೋಬೋದು. ಎ ಫಂಕ್ಷನ್ ಎಫ್ ಫ್ರಮ್ ಆರ್ ಟು ಆರ್ ಡಿಫೈನ್ಡ್ ಬೈ, ಡಿಫೈನ್ಡ್ ಬೈ ಅಂತ ಬರ್ಕೋಬೇಕು ಇಲ್ಲಿ ಸೆಂಟೆನ್ಸ್. ಎಫ್ ಆಫ್ ಎಕ್ಸ್ ಈಕ್ವಲ್ ಟು ಎಮ್ ಎಕ್ಸ್ ಪ್ಲಸ್ ಸಿ ಆರ್ ವೈ ಇಸ್ ಈಕ್ವಲ್ ಟು ಎಮ್ ಎಕ್ಸ್ ಪ್ಲಸ್ ಸಿ. ಲೀನಿಯರ್ ಅಂತ ಆಕ್ಸರ್ ಹೆಸರು ಬಂತು ಅಂದ್ರೆ ನೋಡಿ, ವಾಟ್ ಇಸ್ ದ ಪವರ್ ಆಫ್ ಎಕ್ಸ್ ಹಿಯರ್, ವೇರಿಯಬಲ್ ಎಕ್ಸ್ ಅಂಡ್ ವೈ, ವಾಟ್ ಇಸ್ ದ ಪವರ್ ಆಫ್ ಎಕ್ಸ್ ಹಿಯರ್ ಒನ್, ದಟ್ಸ್ ವಾಟ್ ಲೀನಿಯರ್. ಇಫ್ ಇಟ್ ಇಸ್ ಪವರ್ ಟು, ಕ್ವಾಡ್ರಾಟಿಕ್ ಈಕ್ವೇಶನ್, ಇಫ್ ಇಟ್ ಇಸ್ ಪವರ್ ತ್ರೀ ಕ್ಯೂಬಿಕ್ ಲೈಕ್ ದಟ್, ಇಫ್ ಇಟ್ ಇಸ್ ಪವರ್ ಒನ್ ಲೀನಿಯರ್. ಅಲ್ಲಿಗೆ ಇದು ಒಂದು ಲೀನಿಯರ್ ಫಂಕ್ಷನ್ ನಾವು ಡಿಫೈನ್ ಮಾಡಿಕೊಂಡಿದ್ದೀವಿ. ನೌ ದಿಸ್ ಇಸ್ ಒರಿಜಿನಲ್ ಆರ್ ಡಮ್ಮಿ? ಡಮ್ಮಿ. ಯಾಕೆ ಸರ್ ಈ ರೀತಿ ಒಂದು ಪ್ರಾಬ್ಲಮ್ ಕನ್ಸ್ಟ್ರಕ್ಟ್ ಮಾಡ್ಬೇಕು ಇಂಥದ್ದು, ಸೆವೆನ್ ಎಕ್ಸ್ ಪ್ಲಸ್ ಫೈವ್ ಲೈಕ್ ದಟ್, ಆ ರೀತಿ ಮಾಡಬೇಕು. ಇಸ್ ಇಟ್ ಆರ್ ನಾಟ್? ಈಗ ಈ ಯಾವ ಫಂಕ್ಷನ್ ಬರುತ್ತೋ ನಮಗೆ ಗೊತ್ತಿಲ್ಲ. ಸೊ ಅದಕ್ಕೆ ಒಂದು ಲೀನಿಯರ್ ಫಂಕ್ಷನ್ ಅವನೇನು ಕೇಳಿದಾನೆ, ಎಫ್ ಆಫ್ ಎಕ್ಸ್ ಕಂಡಿಡಿಯಿರಿ ಅಂತ ಹೇಳಿದಾನೆ. ನೀವೆಲ್ಲ ಏನು ಅನ್ಕೋಬೋದು ಇವಾಗ, ಸರ್ ಎಫ್ ಆಫ್ ಎಕ್ಸ್ ಮಾಡಿಬಿಟ್ಟಿದೆವಲ್ಲ ಸರ್, ಇದೇ ಸರ್ ಎಫ್ ಆಫ್ ಎಕ್ಸ್. ಹ್ಞೂ, ಅದು ಡಮ್ಮಿ ಆನ್ಸರ್. ಸೊ ಇಟ್ ಶುಡ್ ಬಿ ಒರಿಜಿನಲೈಸ್ಡ್. ಅದಿನ್ನೂ ಒರಿಜಿನಲ್ ಈ ರೀತಿ ಬರಬೇಕಾದ ಹಾಗಿದೆ, ಹೌದಾ? ಅಲ್ಲಿಗೆ ನಾವು ಲೀನಿಯರ್ ಫಂಕ್ಷನ್ ಡಿಫೈನ್ ಮಾಡಿದ್ವಿ. ಎ ಫಂಕ್ಷನ್ ಎಫ್ ಫ್ರಮ್ ಆರ್ ಟು ಆರ್ ಡಿಫೈನ್ಡ್ ಬೈ ಎಫ್ ಆಫ್ ಎಕ್ಸ್ ಇಕ್ವಲ್ ಎಮ್ ಎಕ್ಸ್ ಪ್ಲಸ್, ಇದನ್ನ ಲೀನಿಯರ್ ಫಂಕ್ಷನ್ ಅಂತ ಕರಿತೀವಿ. ಈಸ್ ಕಾಲ್ಡ್ ಲೀನಿಯರ್ ಫಂಕ್ಷನ್. ಇಸ್ ಇಟ್ ಆರ್ ನಾಟ್? ಈಗ ನಾವು ಆರ್ಡರ್ ಪೇರ್ಗೆ ಬರೋದಾದ್ರೆ ಅವ್ರು ಏನು ಕೊಟ್ಟಿದ್ದಾರೆ, ಒನ್ ಕಾಮ ಒನ್, ಆಮೇಲೆ ಇನ್ನೊಂದು ಏನು ಕೊಟ್ಟಿದ್ದಾರೆ, ಟೂ ಕಾಮ ತ್ರೀ, ಆಮೇಲೆ ಇನ್ನೊಂದು ಏನು ಕೊಟ್ಟಿದ್ದಾರೆ, ಝೀರೋ ಕಾಮ ಮೈನಸ್ ಒನ್, ಆಮೇಲೆ ಇನ್ನೊಂದು ಏನು ಕೊಟ್ಟಿದ್ದಾರೆ, ಮೈನಸ್ ಒನ್ ಕಾಮ ಮೈನಸ್ ತ್ರೀ ಕೊಟ್ಟಿದ್ದಾರೆ. ಅರ್ಥ ಆಗ್ತದೆ ಹೇಳ್ತಾರದ? ಎಸ್, ಪ್ಲೀಸ್ ಇಲ್ಲಿ ನೋಡಿ. ಇದನ್ನ ಬೇಕಾದ್ರೆ ನಾವು ವೈ ಇಸ್ ಈಕ್ವಲ್ ಟು ಎಮ್ ಎಕ್ಸ್ ಪ್ಲಸ್ ಸಿ ಅಂತ ಕೂಡ ತಗೋಬಹುದು. ಫಸ್ಟ್ ಎಕ್ಸ್ ವ್ಯಾಲ್ಯೂಸ್ ಇವು, ಇದು ಎಕ್ಸ್, ಇದು ವೈ. ಇಲ್ಲಿ ಬರೋ ವ್ಯಾಲ್ಯೂ ಇಲ್ಲಿ ಬರ್ಕೋಬೇಕು, ಇಲ್ಲಿ ಬರೋ ವ್ಯಾಲ್ಯೂ ಇಲ್ಲಿ ಬರ್ಕೋಬೇಕು. ಇದು ಎಕ್ಸ್ಟ್ರಾ ವರ್ಕಿಂಗ್. ಅದು ಅರ್ಥ ಆಗ್ತಿದ್ಯಾ? ಪ್ಲೀಸ್ ಎಲ್ಲಿ ನೋಡಿ, ಇದನ್ನ ನಾವು ಒರಿಜಿನಲೈಸ್ ಮಾಡ್ಬೇಕು. ಇಲ್ಲಿ ಎಫ್ ಆಫ್ ಎಕ್ಸ್ ಅಂದ್ರೆ ವೈ ಅಂತ ಲೆಕ್ಕ ಇಟ್ಕೊಳ್ಳೋಣ ನಾವು, ಹೌದಾ? ಎಸ್. ಫಸ್ಟ್ ಲೆಟ್ ವಿ ಟೇಕ್, ಲೆಟ್ ಝೀರೋ ಕಾಮ ಮೈನಸ್ ಒನ್ ಅಂತ ತಗೊಳ್ಳೋಣ. ಇದರಲ್ಲಿ ಎಕ್ಸ್ ಝೀರೋ ಅಂದ್ರೆ ಫಸ್ಟ್ ನಂಬರ್ ಎಕ್ಸ್, ಸೆಕೆಂಡ್ ನಂಬರ್ ವೈ, ಮರ್ತೋಗ್ಬೇಡಿ. ಎಕ್ಸ್ ಝೀರೋ, ವೈ ಇಸ್ ಈಕ್ವಲ್ ಟು ಮೈನಸ್ ಒನ್. ಸರ್ ಇದನ್ನ ನಾವು ಒರಿಜಿನಲ್ ಮಾಡ್ತಾ ಇದ್ವಿ, ಕೊನೆಯವರೆಗೂ ನಾನು ಮಧ್ಯದಲ್ಲಿ ಕ್ವಶನ್ಸ್ ಕೇಳ್ತಾ ಇರ್ತೀನಿ. ವಾಟ್ ವಿ ಹ್ಯಾವ್ ಟು ಫೈಂಡ್ ಔಟ್? ಎಮ್ ಅಂಡ್ ಸಿ. ಎಮ್ ಅಂಡ್ ಸಿ ಫೈಂಡ್ ಔಟ್ ಮಾಡಿದಾಗ ನಮಗೆ ಒಂದು ಪ್ರಾಬ್ಲಮ್ ಬರುತ್ತೆ, ಅದೇ ಫೈನಲ್ ಆನ್ಸರ್. ಸೊ ವಿ ಆರ್ ಇನ್ ಫೈಂಡಿಂಗ್ ದ ವ್ಯಾಲ್ಯೂಸ್ ಆಫ್ ಎಮ್ ಅಂಡ್ ಸಿ. ಇಸ್ ಇಟ್ ಆರ್ ನಾಟ್? ಎಸ್, ಪ್ಲೀಸ್. ಈ ಆರ್ಡರ್ ಪೇರೆ ಯಾಕೆ ಸರ್ ತಗೊಂಡ್ರು?
ಯಾವುದಾದ್ರೂ ಒಂದು ಆರ್ಡರ್ ಪೇರಲ್ಲಿ ಒಂದು ನಂಬರ್ ಜೀರೋ ಇದ್ರೆ ಎಂ ಓ ಸಿ ಅಲ್ಲಿ ಎಂ ಆಗ್ಲಿ ಸಿ ಆಗ್ಲಿ ಬೇಗ ಬರುತ್ತೆ. ದಟ್ ಈಸ್ ಅ ಟೆಕ್ನಿಕ್. ಅದಕ್ಕೆ ನಾನು ಫಸ್ಟ್ ಜೀರೋ ಇರತಕ್ಕಂಥದನ್ನ ತಗೊಂಡೆ, ಇದು ತಗೋಬೋದಾಗಿತ್ತು. ಆವಾಗ ಎಕ್ಸ್ ಜೀರೋ ವೈ ಮೈನಸ್ ಒನ್ ಆಯಿತು. ಈ ಈಕ್ವೇಶನ್ ಸಬ್ಸ್ಟಿಟ್ಯೂಟ್ ಮಾಡೋಣ. ವೈ ಇಸ್ ಈಕ್ವಲ್ ಟು ಎಂ ಎಕ್ಸ್ ಪ್ಲಸ್ ಎ. ಎಫ್ ಆಫ್ ಎಕ್ಸ್ ಅಂದ್ರೆ ವೈ ಅಂದ್ರೆ ಬೋತ್ ಆರ್ ಸೇಮ್, ಡೋಂಟ್ ಕನ್ಫ್ಯೂಸ್. ಈಗ ಎಕ್ಸ್ ಎಷ್ಟು? ಜೀರೋ. ವೈ ಎಷ್ಟು? ಮೈನಸ್ ಒನ್. ಎಮ್ ಏನಾಯ್ತು? ಜೀರೋ ಇಂಟು ಎಮ್ ನಥಿಂಗ್ ಬಟ್ ಜೀರೋ ಪ್ಲಸ್ ಸಿ. ಅಲ್ಲಿಗೆ ಸಿ ಇಸ್ ಈಕ್ವಲ್ ಟು ಮೈನಸ್ ಒನ್. ಈಸಿಯಾಗಿ ಸಿಕ್ಬಿಡ್ತು. ಇಲ್ಲಿ ನೀವು ಜೀರೋ ತಗೊಳ್ದಿದ್ರೆ, ಈ ಆರ್ಡರ್ ಪೇರ್ ತಗೊಳ್ದಿರಾ, ಇದು ತಗೊಂಡಿದ್ರೆ ಆಗ ಇಲ್ಲೂ ಒನ್ ಬರ್ತಿತ್ತು. ಎಂ ಪ್ಲಸ್ ಇಸ್ ಈಕ್ವಲ್ ಟು ಒನ್. ಹೌ ಟು ಫೈಂಡ್ ಎಂ ಪ್ಲಸ್ ಇಸ್ ಈಕ್ವಲ್ ಟು ಒನ್ ಬಂದ್ರೆ ಹೌ ಟು ಫೈಂಡ್ ಎಮ್ ಅಂಡ್ ಸಿ? ಇಟ್ ಈಸ್ ಸಮ್ವಾಟ್ ಡಿಫಿಕಲ್ಟ್. ಡಿಫಿಕಲ್ಟ್ ಏನಿಲ್ಲ. ಮತ್ತೆ ಇನ್ನೊಂದು ಆರ್ಡರ್ ಪೇರ್ ತಗೊಂಡು ಅಂಥದ್ದೇ ಇನ್ನೊಂದು ಯಾವುದೋ ಈಕ್ವೇಶನ್ ಫೈಂಡ್ ಔಟ್ ಮಾಡಿ ಸಾಲ್ವ್ ಮಾಡಬೇಕಿತ್ತು. ಅದಕ್ಕೆ ನಾನು ಜೀರೋ ಆರ್ಡರ್ ಪೇರ್ ಇರ್ತಕ್ಕಂಥದ್ದನ್ನ ಫಸ್ಟ್ ತಗೊಂಡ್ಬಿಟ್ಟೆ. ಹೌದಾ? ನೌ ವಿ ಆರ್ ಫೈಂಡಿಂಗ್ ಎಂ ಅಂಡ್ ಸಿ ವ್ಯಾಲ್ಯೂಸ್. ಯಾಕಂದ್ರೆ ನಾವು ಎಫ್ ಆಫ್ ಎಕ್ಸ್ ಅನ್ನು ಕಂಡಿಬೇಕಂದ್ರೆ ಎಂ ಅಂಡ್ ಸಿ ವ್ಯಾಲ್ಯೂಸ್ ಫೈಂಡ್ ಔಟ್ ಮಾಡಲು ಆಗಬೇಕು. ಪ್ಲೀಸ್ ಲಿಸನ್ ಕೇರ್ಫುಲ್ಲಿ ದ ಕ್ವಶನ್, ರೀಡ್ ದ ಕ್ವಶನ್ ಕೇರ್ಫುಲಿ. ಸಮ್ ಲೀನಿಯರ್ ಫಂಕ್ಷನ್ ವಿ ಹ್ಯಾವ್ ಟು ಫೈಂಡ್ ಔಟ್, ದಟ್ ಈಸ್ ಎಫ್ ಆಫ್ ಎಕ್ಸ್. ನೌ ಇನಿಷಿಯಲಿ ವಿ ಆರ್ ಟೇಕಿಂಗ್ ಡಮ್ಮಿ ಫಂಕ್ಷನ್, ಡಮ್ಮಿ, ಇಟ್ ಇಸ್ ನಾಟ್ ಒರಿಜಿನಲ್. ಆನ್ ದಿ ಬೇಸಿಸ್ ಆಫ್ ದಿಸ್ ಡೇಟಾ ವಿ ಆರ್ ಫೈಂಡಿಂಗ್ ದ ವ್ಯಾಲ್ಯೂಸ್ ಆಫ್ ಎಂ ಅಂಡ್ ಸಿ. ದಟ್ ಟು ಐ ಆಮ್ ಟೇಕಿಂಗ್ ಜೀರೋ ಕಮ ಮೈನಸ್ ಒನ್ ಇಸ್ ಆರ್ಡರ್ ಫೇರ್ ಫಸ್ಟ್ ಪ್ರಿಫರೆನ್ಸ್, ಬಿಕಾಸ್ ಜೀರೋ ಇಸ್ ದೇರ್ ಒನ್ ಆಫ್ ದಿ ಆಲ್ಫಾಬೆಟ್ ಔಟ್ ಆಫ್ ಎಂ ಅಂಡ್ ಸಿ. ಎಂ ಬಿಕಮ್ಸ್ ಜೀರೋ ಇನ್ಸ್ಟೆಡ್ ಆಫ್ ಜೀರೋ ಕಮ ಮೈನಸ್ ಒನ್. ಇಫ್ ಯು ಆರ್ ಟೇಕಿಂಗ್ ಒನ್ ಕಮ ಒನ್, ವಿ ಆರ್ ನಾಟ್ ಗೆಟಿಂಗ್ ಸಿ ವ್ಯಾಲ್ಯೂ ಡೈರೆಕ್ಟ್ಲಿ. ಇನ್ಸ್ಟೆಡ್ ಆಫ್ ಜೀರೋ ಕಮ ಮೈನಸ್ ಒನ್, ಮೈನಸ್ ಒನ್ ಕಮ ಮೈನಸ್ ತ್ರೀ ಆರ್ ಟೇಕಿಂಗ್, ವಿ ಆರ್ ನಾಟ್ ಗೆಟ್ ಸಿ ಡೈರೆಕ್ಟ್ಲಿ. ಇಸ್ ಇಟ್ ಆರ್ ನಾಟ್? ದೆನ್ ಆಫ್ಟರ್ ವರ್ಡ್ಸ್ ಯು ಕ್ಯಾನ್ ಟೇಕ್ ಎನಿ, ಫಾರ್ ಎಕ್ಸಾಂಪಲ್ 2, 3. ವಾಟ್ ಇಸ್ ಮಾಡ್ಬೇಕು? 2, 3 ಎಕ್ಸ್ ಇಸ್ ಈಕ್ವಲ್ ಟು ವೈ ಇಸ್ ಈಕ್ವಲ್ ಟು ತ್ರೀ. ಯಾವ್ದ್ರಲ್ಲಿ ಹಾಕ್ಬೇಕು? ವೈ ಇಸ್ ಈಕ್ವಲ್ ಟು ಎಮ್ ಎಕ್ಸ್ ಪ್ಲಸ್ ಇಲ್ಲಿ ಹಾಕ್ಬೇಕು. ವಾಟ್ ಇಸ್ ವೈ? 3. ವಾಟ್ ಇಸ್ ಎಕ್ಸ್? ವಾಟ್ ಇಸ್ ಎಕ್ಸ್? 2. ದಿಸ್ ಇಸ್ ಸಿ. ಇಸ್ ಇಟ್ ಆರ್ ನಾಟ್? ದಟ್ ಈಸ್ 3 ಇಸ್ ಈಕ್ವಲ್ ಟು 2m ಪ್ಲಸ್ ಮೈನಸ್ 1, ಬಿಕಾಸ್ ಸಬ್ಸ್ಟಿಟ್ಯೂಟ್ ದ ವ್ಯಾಲ್ಯೂ ಆಫ್ ಸಿ ಹಿಯರ್. ಅಲ್ಲಿಗೆ ನಮಗೆ 3 ಇಸ್ ಈಕ್ವಲ್ ಟು 2m ಮೈನಸ್ 1. ವಿ ಹ್ಯಾವ್ ಟು ಫೈಂಡ್ ಔಟ್ ಎಂ. ದಟ್ಸ್ ವಾಟ್ ಬ್ರಿಂಗ್ ದಿಸ್ ಮೈನಸ್ ಒನ್ ಆಫ್ ಆರ್ ಎಚ್ ಎಸ್ ಟು ಎಚ್ ಎಸ್. ದಟ್ ಈಸ್ 4 ಇಸ್ ಈಕ್ವಲ್ ಟು 2m. ದೆನ್ 2m ಇಸ್ ಈಕ್ವಲ್ಸ್ ಟು 4 ಅಂದ್ರೆ ತಪ್ಪಿಲ್ಲ. ಎಂ ಇಸ್ ಈಕ್ವಲ್ಸ್ ಟು 4/2, ದಟ್ ಇಸ್ ಈಕ್ವಲ್ಸ್ ಟು 2. ಸೊ ಎಂ ವ್ಯಾಲ್ಯೂ ಸಿಕ್ತು. ಈಗ ನಾವು ಆನ್ಸರ್ ವೈ ಇಸ್ ಈಕ್ವಲ್ ಟು ಎಂ ಎಕ್ಸ್ ಪ್ಲಸ್ ಏನಾಯ್ತು? ದಟ್ ಈಸ್ 2x ಮೈನಸ್ 1 ಆಯ್ತು. ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಎಂ? 2 ಸಬ್ಸ್ಟಿಟ್ಯೂಟ್ ಮಾಡಿದ್ದೀನಿ. ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಸಿ? ಮೈನಸ್ 1 ಸಬ್ಸ್ಟಿಟ್ಯೂಟ್ ಮಾಡಿದ್ದೀನಿ. ನಾವು ಆರ್ ನಾವೇನು ಹೇಳ್ತಾ ಇದ್ದೇವೆ ಅವಾಗಿಂದ, ಎಫ್ ಆಫ್ ಎಕ್ಸ್ ಅಂದ್ರೆ ವೈ ಅಂದ್ರೆ ಬೋತ್ ಆರ್ ಸೇಮ್. 2x ಮೈನಸ್ 1 ಈಸ್ ಅವರ್ ಫಂಕ್ಷನ್. ನೋಡಿ ಬಂದ್ಬಿಡ್ತು. ಈಗ ಕರೆಕ್ಟ್ ಇದೆಯಲ್ಲ ನೋಡೋಣ, ಚೆಕ್ ಮಾಡೋಣ. ಈ ಫಂಕ್ಷನ್ ಅಲ್ಲಿ ಈ ಆರ್ಡರ್ ಪೇರ್ಸ್ ಇದೆಯಲ್ಲ ನೋಡೋಣ. ಪುಟ್ ಎಕ್ಸ್ ಇಸ್ ಈಕ್ವಲ್ ಟು 1, ಎಕ್ಸ್ ಇಸ್ ಈಕ್ವಲ್ ಟು 1, 2 ಇಂಟು 1, 2 ಮೈನಸ್ 1, 1 ಅದು ಇಲ್ಲಿದೆ. ಪುಟ್ ಎಕ್ಸ್ ಇಸ್ ಈಕ್ವಲ್ ಟು 2, 2 ಟು ದ 4, 4 ಮೈನಸ್ 1, 3 ಅದು ಇಲ್ಲಿದೆ. ಪುಟ್ ಎಕ್ಸ್ ಇಸ್ ಈಕ್ವಲ್ ಟು 0, ಎವ್ರಿಥಿಂಗ್ ಬಿಕಮ್ಸ್ 0, ಆನ್ಸರ್ ಇಸ್ ಮೈನಸ್ 1 ಅದು ಇಲ್ಲಿದೆ. ಪುಟ್ ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ 1, 2 ಇಂಟು ಮೈನಸ್ 1, ಮೈನಸ್ 2, ಮೈನಸ್ 2, ಮೈನಸ್ 1, ಮೈನಸ್ 3 ಅದು ಇಲ್ಲಿದೆ. ಸೊ ಅವರ್ ಪ್ರಾಬ್ಲಮ್ ಇಸ್ ಕರೆಕ್ಟ್. ಸೊ ದಿಸ್ ಇಸ್ ಹೌ ಟು ಫೈಂಡ್ ದ ವ್ಯಾಲ್ಯೂ ಆಫ್ ಎಂ ಅಂಡ್ ಸಿ. ದಿಸ್ ಪ್ರಾಬ್ಲಮ್ ಸಮ್ ವಾಟ್ ಡಿಫಿಕಲ್ಟ್. ವೈ? ವಿ ಹೌ ಟು ಡಿಫೈನ್ ಸಮ್ ಲೀನಿಯರ್ ಫಂಕ್ಷನ್ ಇನಿಷಿಯಲಿ, ದಟ್ ಈಸ್ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಎಂ ಎಕ್ಸ್ ಪ್ಲಸ್ ಸಿ. ಲೇಟರ್ ವಿ ಕ್ಯಾನ್ ಟೇಕ್ ವೈ ಇಸ್ ಈಕ್ವಲ್ ಎಂ ಎಕ್ಸ್ ಪ್ಲಸ್ ಸಿ. ದಿಸ್ ಆರ್ಡರ್ ಪೇರ್ಸ್ ಇನ್ ದ ಸೆನ್ಸ್ ದ ಎವ್ರಿ ಫಸ್ಟ್ ನಂಬರ್ ಆಫ್ ಎವ್ರಿ ಆರ್ಡರ್ ಪೇರ್ ವಿ ಕ್ಯಾನ್ ಟೇಕ್ ಎಕ್ಸ್, ದ ಎವ್ರಿ ಸೆಕೆಂಡ್ ನಂಬರ್ ಆಫ್ ಎವ್ರಿ ಆರ್ಡರ್ ಪೇರ್ ವಿ ಕ್ಯಾನ್ ಟೇಕ್ ವೈ. ಆನ್ ದಿ ಬೇಸಿಸ್ ಆಫ್ ಆರ್ಡರ್ ಪೇರ್ಸ್ ವಿ ಕ್ಯಾನ್ ಫೈಂಡ್ ದ ವ್ಯಾಲ್ಯೂಸ್ ಆಫ್ ಎಂ ಅಂಡ್ ಸಿ. ದಟ್ ಟು ಫಸ್ಟ್ ವಿ ಹ್ಯಾವ್ ಟು ಸೆಲೆಕ್ಟ್ ವಿಚ್ ಆರ್ಡರ್ ಪೇರ್ ಹ್ಯಾವಿಂಗ್ ಸಮ್ ಜೀರೋಸ್. ಅಕಸ್ಮಾತ್ ಜೀರೋ ಇಲ್ಲ ಅಂದ್ರೆ ಏನ್ ಸರ್ ಮಾಡೋದು? ಈ ರೀತಿ ಈಕ್ವೇಶನ್ಸ್ ಎರಡು ಬರ್ತಾ ಇತ್ತು. ಯಾವ ರೀತಿ? ಈ ರೀತಿ ಇದು. ಹೌದಾ? ಇಲ್ಲ. ಇಲ್ಲಿ ನೋಡಿ, 3 ಇಸ್ ಈಕ್ವಲ್ ಟು 2 ಎಂ ಪ್ಲಸ್ ಸಿ. ಎಮ್ ಇದೆ, ಸಿನು ಇದೆ. ಇನ್ನೊಂದು ಆರ್ಡರ್ ಪೇರ್ ತಗೊಂಡಿದ್ರೆ ಇಂಥ ಈಕ್ವೇಶನ್ ಇನ್ನೊಂದು ಬರ್ತಾ ಇತ್ತು. ಫಾರ್ ಎಕ್ಸಾಂಪಲ್ 3 ಇಸ್ ಈಕ್ವಲ್ಸ್ ಟು 2 ಎಂ ಪ್ಲಸ್ ಸಿ. ಇದು ತಗೊಂಡಾಗ ಏನು ಬರ್ತಾ ಇತ್ತು ನಮಗೆ? ಮೈನಸ್ 3 ಇಸ್ ಈಕ್ವಲ್ಸ್ ಟು ಮೈನಸ್ ಎಂ ಪ್ಲಸ್ ಸಿ ಬರ್ತಾ ಇತ್ತು. ಆವಾಗ ಇವೆರಡನ್ನ ಸಾಲ್ವ್ ಮಾಡಿ, ಇವರನ್ನು ಸಬ್ಟ್ರಾಕ್ಟ್ ಮಾಡಿ ಎಂ ಕಂಡು ಹಿಡಿದು ಎಂ ಬಂದಿದ್ದಾದ್ಮೇಲೆ ಸಿ ಕಂಡು ಹಿಡ್ಕೋಬೇಕಾಗಿತ್ತು. ಯಾಕೆ ಸರ್? ಟೆಂತ್ ಅಲ್ಲಿ ನಮ್ಗೆ ಈ ತರ ಈಕ್ವೇಶನ್ಸ್ ಇದೆ ನೋಡಿ. ಸೈಮಲ್ಟೇನಿಯಸ್ಲಿ ಈಕ್ವೇಶನ್ ಸಾಲ್ವ್ ಮಾಡಿ ಅಂದಾಗ ನೋಡಿ, ಸಬ್ಟ್ರಾಕ್ಟ್ ಮಾಡಿದ್ರೆ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ, ವೈ ಬರುತ್ತೆ, ವೈ ತಗೊಂಡಾಗ ಎಕ್ಸ್ ಅಲ್ಲಿ ಹಾಕಿದ್ರೆ ಎಕ್ಸ್ ವ್ಯಾಲ್ಯೂ ಬರುತ್ತೆ.
ಎಕ್ಸ್ ಕ್ಯಾನ್ಸಲ್ ಆಗಿದಂದ್ರೆ ವೈ ವ್ಯಾಲ್ಯೂ ಬರುತ್ತೆ. ಆ ರೀತಿ ಮಾಡಬೇಕಿತ್ತು ನಮಗೀಗ ರಾಮಾಯಣ ಬೇಕಿಲ್ಲ, ಒಂದು ಜೀರೋ ಇತ್ತು ಅದಕ್ಕೆ ಸೆಲೆಕ್ಟ್ ಮಾಡಿಕೊಂಡು ಇದಷ್ಟೇ ಪ್ರಾಕ್ಟೀಸ್ ಮಾಡಬೇಕು. ಅದಾಯ್ತಾ? ಆನ್ ದಿ ಬೇಸಿಸ್ ಆಫ್ ಸೇಮ್ ನಾಲೆಡ್ಜ್ ದ ಲಾಸ್ಟ್ ಪ್ರಾಬ್ಲಮ್ ವಾಟ್ ಇಸ್ ದಟ್? ಇಲ್ಲಿ ಎ ಬಿ ಫೈಂಡ್ ಔಟ್ ಮಾಡಬೇಕಂತೆ. ಎ ಇಸ್ ಈಕ್ವಲ್ ಟು ಕ್ವೆಶನ್ ಮಾರ್ಕ್, ಬಿ ಇಸ್ ಈಕ್ವಲ್ ಟು ಕ್ವೆಶನ್ ಮಾರ್ಕ್. ಫಸ್ಟ್ ಲೆಟ್ ವಿ ಟೇಕ್ ಜೀರೋ ಕಮ ಮೈನಸ್ ಒನ್ ಇನ್ ಅ ಫಂಕ್ಷನ್. ಇಫ್ ಎಕ್ಸ್ ಇಸ್ ಈಕ್ವಲ್ ಟು ಜೀರೋ ಇಸ್ ಇಟ್ ಅರ್ ನಾಟ್? ಅಲ್ಲಿಗೆ ಎಫ್ ಆಫ್ ಜೀರೋ ಇಸ್ ಈಕ್ವಲ್ ಟು, ಒಂದು ನಿಮಿಷ, ಇಲ್ಲಿ ಇಲ್ಲಿ ವೈ ಇಲ್ಲ, ಅಟ್ ದಟ್ ಟೈಮ್ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಒನ್. ಇಲ್ಲಿ ವೈ ತಗೊಂಡ್ರೆ ಇದು ವೈ ಆಗುತ್ತೆ. ಆವಾಗ ನಾನು ಇಲ್ಲಿ ವೈ ಬರ್ಕೊಳ್ತಿದ್ದೆ, ಇಲ್ಲಿ ವೈ ಇಲ್ಲ. ಎಸ್, ಎಕ್ಸ್ ಎಷ್ಟು? ಝೀರೋ. ಎಫ್ ಆಫ್ ಎಕ್ಸ್ ಎಷ್ಟು? ಮೈನಸ್ ಒನ್. ಇದರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. ಯಾವುದರಲ್ಲಿ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಎ ಎಕ್ಸ್ ಪ್ಲಸ್ ಬಿ? ಎಫ್ ಆಫ್ ಎಕ್ಸ್ ಹೌ ಮಚ್? ಮೈನಸ್ ಒನ್. ಎ ಹಂಗೆ ಬರ್ಕೊ, ಎಕ್ಸ್ ವ್ಯಾಲ್ಯೂ ಝೀರೋ ಪ್ಲಸ್ ಬಿ, ಅಲ್ಲಿಗೆ ಮೈನಸ್ ಒನ್ ಇಸ್ ಈಕ್ವಲ್ಸ್ ಟು ಬಿ. ಶೋರ್. ನೆಕ್ಸ್ಟ್ ಟೂ ಕಾಮ ತ್ರೀ ಬಿಲಾಂಗ್ಸ್ ಟು ಎಫ್, ಅಂದರೆ ಎಕ್ಸ್ ಇಸ್ ಈಕ್ವಲ್ಸ್ ಟು ಹೌ ಮಚ್? ಟು. ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಹೌ ಮಚ್? ತ್ರೀ. ನಾವು ಸಬ್ಸ್ಟಿಟ್ಯೂಟ್ ದಿಸ್ ವ್ಯಾಲ್ಯೂ ಇನ್ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಎ ಎಕ್ಸ್ ಪ್ಲಸ್ ಬಿ. ವಾಟ್ ಇಸ್ ಎಫ್ ಆಫ್ ಎಕ್ಸ್? ತ್ರೀ. ಎ ಹಾಗೆ ಇರಲಿ. ವಾಟ್ ಇಸ್ ಎಕ್ಸ್? ಟು. ವಾಟ್ ಈಸ್ ಬಿ? ಮೈನಸ್ ಒನ್. ನೋಡಿ ಇಲ್ಲೇ ಇದೆ ಬಿ ವ್ಯಾಲ್ಯೂ. ಅಲ್ಲಿಗೆ ತ್ರೀ ಇಸ್ ಈಕ್ವಲ್ಸ್ ಟು ಟೂ ಎ ಮೈನಸ್ ಒನ್. ಟೂ ಎ ಮೈನಸ್ ಒನ್ ಇಸ್ ಈಕ್ವಲ್ಸ್ ತ್ರೀ ಬರೆದ್ರೆ ತಪ್ಪಿಲ್ಲ. ಟೂ ಎ ಇಸ್ ಈಕ್ವಲ್ಸ್ ಟು ತ್ರೀ ಪ್ಲಸ್ ಒನ್. ಟೂ ಎ ಇಸ್ ಈಕ್ವಲ್ಸ್ ಟು ಫೋರ್. ಎ ಇಸ್ ಈಕ್ವಲ್ಸ್ ಟು ಫೋರ್ ಬೈ ಟು, ನಥಿಂಗ್ ಬಟ್ ಟು. ಅಲ್ಲಿಗೆ ಎ ಇಸ್ ಈಕ್ವಲ್ಸ್ ಟು ಟೂ, ಬಿ ಇಸ್ ಈಕ್ವಲ್ಸ್ ಟು ಮೈನಸ್ ಒನ್. ಇಸ್ ದ ಅಂದರೆ ಪ್ರೀವಿಯಸ್ ಪ್ರಾಬ್ಲಮ್ ಜಸ್ಟ್. ಆಯ್ತಾ? ಎಸ್, ವಿ ಹ್ಯಾವ್ ಕಂಪ್ಲೀಟೆಡ್ ತ್ರೀ ಚಾಪ್ಟರ್ಸ್. ಒನ್, ಟೂ, ತ್ರೀ. ರಿಲೇಷನ್ಸ್, ಸಾರಿ, ಸೆಟ್ಸ್, ರಿಲೇಷನ್ಸ್ ಆ್ಯಂಡ್ ಫಂಕ್ಷನ್ಸ್, ಟ್ರಿಗ್ನೋಮೆಟ್ರಿ. ಇದು ನಿಯರ್ಲಿ 38 to 40 ಮಾರ್ಕ್ ಸಿಲಬಸ್ ಹೀಗೆ ಮಾಡಿರ್ತಕ್ಕಂಥದ್ದು. ಸೊ ಪ್ಲೀಸ್ ಅಪ್ಡೇಟ್ ಆದರೆ ನೀವು, ಜಸ್ಟ್ ಲೈಕ್ ಫಸ್ಟ್ ಸೆಕೆಂಡ್ ಪಿ ಯು ಸಿ, ಫಸ್ಟ್ ಸೆಕೆಂಡ್ ಪಿ ಯು ಸಿ ವಿ ಹ್ಯಾವ್ ಕಂಡಕ್ಟೆಡ್ ಆಲ್ರೆಡಿ ಟೂ ಎಕ್ಸಾಮ್ಸ್ ಇನ್ ದ ಕಾಲೇಜ್ ಬೈ ಮೈಂಟೈನಿಂಗ್ ಕೋವಿಡ್ ಪ್ರೋಟೋಕಾಲ್ಸ್. ಹಾಗೆ ನಿಮಗೂ ಕೂಡ ಹತ್ರದಲ್ಲೇ ಟೆಸ್ಟ್ ಕಂಡಕ್ಟ್ ಮಾಡ್ತೇವೆ. ಸೊ ಬೇಜವಾಬ್ದಾರಿಂದ ಬರೀಬಾರ್ದು, ಟೆಸ್ಟ್ ಅನೌನ್ಸ್ ಮಾಡಿದ ಮೇಲೆ ಬುಕ್ಸ್ ಎಲ್ಲ ಎತ್ಕೊಂಡು ಟೆನ್ಷನ್ ತೊಗೊಂಡು ಓದಬಾರ್ದು. ಅಪ್ಡೇಟ್ ಇವಾಗಲೇ ಅಪ್ಡೇಟ್ ಆಗ್ತೀರಿ ಪ್ರತಿಯೊಂದು ಕ್ಲಾಸ್ದು. ಇನ್ನೊಂದ್ಸಲಿ ನೋಟ್ಸ್ ಬರ್ಕೊಂಡ್ರದನ್ನ ತೆಗೆದು ಅಪ್ಡೇಟ್ ಆಗಿದ್ರೆ ಯಾವಾಗ ಬೇಕಾದ್ರೆ ಅನೌನ್ಸ್ ಮಾಡ್ಬೋದು ಟೆಸ್ಟಿಗೆ. ಸೊ ನಿಯರ್ಲಿ ವಿ ಹ್ಯಾವ್ ಕಂಪ್ಲೀಟೆಡ್ 40 ಮಾರ್ಕ್ಸ್ ಸಿಲಬಸ್ ಔಟ್ ಆಫ್ 139 ಮಾರ್ಕ್ಸ್ ಕ್ವೆಶನ್ ಪೇಪರ್. ಸೊ ನೆಕ್ಸ್ಟ್ ಮ್ಯಾಥಮೆಟಿಕಲ್ ಇಂಡಕ್ಷನ್, ದ ವೆರಿ ಈಸಿಯೆಸ್ಟ್ ಟಾಪಿಕ್, ವಿ ಸ್ಟಡಿ ಇನ್ ನೆಕ್ಸ್ಟ್ ಕ್ಲಾಸ್.